ನರ್ತಕಿಯರನ್ನು ಬರಮಾಡಿ. ಚೆಲುವಾದ ಅರವಿಂದ ನಗೆ ಬೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷಕ್ಕೆ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ. ಹೂವೊಂದು ತಾನಿಂತಿದೆ, ಮಧು ತುಂಬಿ ಹೂವೊಂದು ತಾನಿಂತಿದೆ, ಅದ ಕಣ್ಣು ಮರಿದುಂಬಿ, ಅದ ಕಣ್ಣು ಮರಿದುಂಬಿ, ಹಾಡಿ ಹಾಡಿ ನೋಡಿ, ಚೆಲುವಾದ ಅರವಿಂದಗೆ ಬೀರಿದೆ, ರವಿ ತಂದ ಸಂತೋಷಕ್ಕೆ ಮೀರಿದೆ, ಚೆಲುವಾದ ಅರವಿಂದಗೆ ಬೀರಿದೆ. ಮಾಂಗಳಿರ ಶುಭ ತೋರಣ, ಮಧುಮಾಸ ಮಾಂದಳಿರ ಶುಭ ತೋರಣ, ಶೃಂಗಾರ ರಸ ಕಾವ್ಯ ನವಚೇತನ, ಮಧುಮಾಸ ಮಾಂದಳಿ ಶುಭ ತೋರಣ, ಶೃಂಗಾರ ರಸ ಕಾವ್ಯ ನವಚೇತನ, ಅನುರಾಗ ಅನುಬಂಧ ಸುಖ ಸಾಧನ, ಅನುರಾಗ ಅನುಬಂಧ ಸುಖ ಸಾಧನ, ಬಹುರಮ್ಯ ಚಿರನವ್ಯ, ಬಹುರಮ್ಯ ಚಿರದಿ, ಚೆಲುವಾದ ಅರವಿಂದಗೆ ಬೀರಿದೆ, ರವಿ ತಂದ ಸಂತೋಷಕ್ಕೆ ಮೀರಿದೆ, ಚೆಲುವಾದ ಅರವಿಂದಗೆ ಬೀರಿದೆ, ನಗೆ ಬೀರಿದೆ, ನಗೆ ಬೀರಿದೆ. ಸಮಾನರಾರಿಹರೈ ಎನಗೆ ಸಮಾನರಾರಿಹರೈ, ಸಮಾನರಾರಿಹರೈ ಎನಗೆ ಸಮಾನರಾರಿಹರೈ, ಮೂರು ಲೋಕಗಳು ಮಹಾವೀರ ಈ ಸಚಿಕಾಂತನಿಗೆ ಸಮಾನರಾರಿಹರೈ ಎನಗೆ ಸಮಾನರಾರಿಹರೈ. ವೈರಿ ಸಮೂಹವ ನಾಶ ಮಾಡ್ಬೇನು, ಕೆರಳಿ ನಿಂತರೆ ಕೋಲ ಭೈರವರು, ವೈರಿ ಸಮೂಹವ ನಾಶ ಮಾಡ್ಬೇನು, ಕೆರಳಿ ನಿಂತರೆ ಕೋಲ ಭೈರವ, ಸುರ ಸಮೂಹದ ಮೆರೆಯುತ್ತಿರ್ಬೇನು, ಸುರ ಸಮೂಹದಿ ಮೆರೆಯುತ್ತಿರ್ಬೇನು, ಅಮರ ಲೋಕದಿ ದೇವೇಂದ್ರನಿ ಸಮಾನರಾರಿಗರೈ ಎನಗೆ ಸಮಾನರಾರಿಗರೈ, ಮೂರು ಲೋಕಗಳು ಮಹಾವೀರ ಈ ಸಚಿಕಾಂತನಿಗೆ ಸಮಾನರಾರಿಗರೈ ಎನಗೆ ಸಮಾನರಾರಿಗರೈ. ದಿಕ್ಪಾಲಕರೇ, ನಿಮ್ಮೆಲ್ಲರ ಸಹಕಾರ ಬಲದಿಂದ ನಾನಿಂದು ಸ್ವರ್ಗಾಧಿಪತಿಯಾಗಿ ರಾರಾಜಿಸುತ್ತಿರುವೆನು. ನಿತ್ಯವೂ ಕಾಮಧೇನು, ಕಲ್ಪವೃಕ್ಷ, ಐರಾವತಗಳ ದರ್ಶನ,
ದೇವಗಂಧರ್ವರ ಗಾಯನ, ರಂಭಾದಿ ಊರ್ವಶಿಯರ ನರ್ತನ, ಅಲ್ಲದೆ ಗುರು ವಸಿಷ್ಠರ ಆಶೀರ್ವಚನ, ಎಲ್ಲಕ್ಕೂ ಮಿಗಿಲಾಗಿ ಈ ವಜ್ರಾಯುಧವು ನನ್ನ ಬಳಿ ಇರುವಾಗ ನನ್ನನ್ನೆದುರಿಸುವ ಧೀರನು ಶೂರನು ಮೂರು ಲೋಕಗಳಲ್ಲಿ ಅವನವನಿರುವನು. ಮಹೇಂದ್ರ, ಸುಡುವೆ ನಾಂ ದೈತ್ಯ ಲೋಕವ, ಸುಡುವೆ ನಾಂ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡುವೆನು ನಮ್ಮ ಶತ್ರುವ, ಸುಟ್ಟು ಭಸ್ಮ ಮಾಡುವೆನು ನಮ್ಮ ಶತ್ರುವ, ಪಡ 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 ಪಾಪಿಗಳನ್ನು ನಾಶ ಮಾಡುವೆ, ಪಡ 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 ಪಾಪಿಗಳನ್ನು ನಾಶ ಮಾಡುವೆ, ಎದುರಾದ ವೈರಿಗಳ ಧ್ವಂಸ ಮಾಡುವೆ, ಎದುರಾದ ವೈರಿಗಳ ಧ್ವಂಸ ಮಾಡುವೆ, ಸುಡುವೆ ನಾಂ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡುವೆನು ನಮ್ಮ ಶತ್ರುವ, ನಮ್ಮ ಶತ್ರುವ, ನಮ್ಮ ಶತ್ರುವ. ಮಹೇಂದ್ರ, ನಿನ್ನ ಆಜ್ಞಾಧಾರಕನಾದ ನಮಗೆ ಶತ್ರುಗಳ ಭಯವಿಲ್ಲ. ಶತ್ರುಗಳ ಹುಟ್ಟಡಗಿಸಿ ಅವರನ್ನು ಸುಟ್ಟು ಹಾಕುತ್ತೇನೆ. ನನ್ನ ಕೋಪಾಗ್ನಿಗೆ ಸಿಲುಕಿ ಉಳಿದವರುಂಟೆ ಮಹೇಂದ್ರ. ಮಹೇಂದ್ರ, ಧರ್ಮ ಯಮಧರ್ಮ ಕಾಲ ಪುರುಷ ನಾನು, ಧರ್ಮ ಯಮಧರ್ಮ ಕಾಲ ಪುರುಷ ನಾನು, ಸ್ವರ್ಗದಲ್ಲಿ ವೈಭವದಿ ಮಹೇಂದ್ರ, ಸ್ವರ್ಗದಲ್ಲಿ ವೈಭವದಿ ರಾಜಿಸುವ ಧರ್ಮ ಯಮಧರ್ಮ ಕಾಲ ಪುರುಷ ನಾನು, ಕಾಲ ಪುರುಷ ನಾನು ಮಹೇಂದ್ರ. ಪಾಪಿಗಳ ನರಕದಲ್ಲಿ ಪುಣ್ಯವಂತರ ಸ್ವರ್ಗದಲ್ಲಿ, ಪಾಪಿಗಳ ನರಕದಲ್ಲಿ ಪುಣ್ಯವಂತರ ಸ್ವರ್ಗದಲ್ಲಿ, ನ್ಯಾಯ ನೀಡುವ ಧರ್ಮ ಯಮಧರ್ಮ ಕಾಲ ಪುರುಷ ನಾನು, ಕಾಲ ಪುರುಷ ನಾನು, ಕಾಲ ಪುರುಷನ. ಮಹೇಂದ್ರ, ಕಾಲಾಂತಕನಾದ ನನಗೆ ಸರಿಸಾಟಿ ಉಂಟೆ? ನಿನ್ನ ಆಜ್ಞಾಪಾಲಕನಾಗಿ ಧರ್ಮದೇವತೆಯಂತೆ ರಾರಾಯಿಸುತ್ತಿರುವ ಈ ಯಮಧರ್ಮರಾಜನಿಗೆ ಶತ್ರುಗಳ ಭಯವೇ? ಬಿಡಿಸುತ್ತೇನೆ ಮಹೇಂದ್ರ. ಮಹೇಂದ್ರ, ದೈತ್ಯ ದಾನವರ ಶಿರವ ಕಡೆದು ಎಸೆವೆ, ದೈತ್ಯ ದಾನವರ ಶಿರವ ಕಡೆದು ಎಸೆವೆ, ಸುರರಾಜ ಸುರಪತಿಯೇ, ಸುರರಾಜ ಸುರಪತಿಯೇ, ದೈತ್ಯ ದಾನವರ ಶಿರವ ಕಡೆದು ಎಸೆವೆ, ಶಿರವ ಕಡೆದು ಎಸೆವೆ. ನನ್ನ ಸೌರ್ಯಗೆ ಎದುರಿಗೆ ನಿಲ್ಲ, ನನ್ನ ಸೌರ್ಯಗೆ ಎದುರಿಗೆ ನಿಲ್ಲ ಧೀರರು ಉಂಟೇನೋ, ನನ್ನ ಸಾಸಗೆ ಎದುರಿಗೆ ನಿಲ್ಲ ವೀರರು ಉಂಟೇನೋ, ನನ್ನ ಸೌರ್ಯಗೆ ಎದುರಿಗೆ ನಿಲ್ಲ ಧೀರರು ಉಂಟೇನೋ, ನನ್ನ ಸಾಸಗೆ ಎದುರಿಗೆ ನಿಲ್ಲ ವೀರರು ಉಂಟೇನೋ. ಹರಿಗಳ ಶಿರವನ್ನು ತರೆದು, ಹರಿಗಳ ಶಿರವನ್ನು ತರೆದು ದರೆಯಳು ನಾ ಮೆರೆವೆ, ದರೆಯಳು ನಾ ಮೆರೆವೆ, ದೈತ್ಯ ದಾನವರ ಶಿರವ ಕಡೆದು ಎಸೆವೆ, ನಾ ಶಿರವ ಕಡೆದು ಎಸೆವೆ. ಮಹೇಂದ್ರ, ನಿನ್ನ ಆಜ್ಞೆಗೆ ನಾನು ಸದಾ ಸಿದ್ಧನಾಗಿದ್ದೇನೆ. ನಮ್ಮನ್ನು ಕೆಣಕಿದ ಶತ್ರುಗಳಿಗೆ ಅವತಾರ ಖಂಡಿತ. ಎದುರಾಡಿಸಿ ಗೊಂಬೆಯಾಗಿ ಆರ್ಪಡಿಸಿ ನಿಂತರೆ ಅವರನ್ನು ಧೂಳಿಪಟ ಮಾಡುತ್ತೇನೆ. ಮೆಚ್ಚಿದೆ ನಿಮ್ಮ ಪ್ರೀತಿಗೆ ದಿಕ್ಪಾಲಕರೇ. ನಿಮ್ಮಂತ ಪರಾಕ್ರಮಶಾಲಿಗಳು ನನ್ನ ಜೊತೆಯಲ್ಲಿರುವಾಗ ನನ್ನನ್ನು ಎದುರಿಸುವ ಧೀರನು ಶೂರನು ಅವನವನಿರುವನು. ನಾರಾಯಣ ನಾರಾಯಣ. ಪೂಜ್ಯರಿಗೆ ನಮಸ್ಕರಿಸುವೆ. ನಿಮಗೆ ಶುಭವಾಗಲಿ. ಪೂಜ್ಯರಿಗೆ ನಮಸ್ಕರಿಸುವೆ. ನಿಮಗೆ ಶುಭವಾಗಲಿ.
ಮಹೇಂದ್ರ, ಆಪತ್ತು ಆಪತ್ತು. ಏಕೆ ಪೂಜ್ಯರೇ ಇಷ್ಟೊಂದು ಅವಸರ? ಏನಾದರೂ ವಿಶೇಷ ಉಂಟೆ? ಹಿರಣ್ಯಕಶಿಪು ತಪಸ್ಸನ್ನಾಚರಿಸುತ್ತಿರುವನು. ಏನು ಏನು ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಾನೆ? ಹಿರಣ್ಯಕಶಿಪು ಗರ್ಭವತಿಯಾಗಿರುವ ತನ್ನ ಪತ್ನಿಯನ್ನು ಸಂತೈಸಿ ತನಗೆ ಮರಣ ಬಾರದಂತೆ ಬ್ರಹ್ಮನನ್ನು ಕುರಿತು ತಪಸ್ಸನ್ನಾಚರಿಸುತ್ತಿರುವನು. ತಪಸ್ಸು ಮುಗಿಯುವ ತನಕ ನೀವುಗಳು ಚಿಂತಿಸಬೇಕಾಗಿಲ್ಲ. ಹಾಗಾದರೆ ನಮಗಳ ಗತಿ? ಅದನ್ನು ತಿಳಿಸುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದದ್ದು. ಹೇಗಾದರೂ ಸರಿ, ಎಂತಾದರೂ ಸರಿ, ಆ ದೈತ್ಯನಿಂದ ಬರುವ ಕಷ್ಟಗಳಿಂದ ನಮ್ಮನ್ನು ಕಾಪಾಡಿ. ನಾರಾಯಣ ನಾರಾಯಣ. ಆ ದೈತ್ಯನ ತಪೋಭಂಗವಾದರೆ ಮಾತ್ರ ನಿಮಗೆ ಅವನ ಕಾಟ ತಪ್ಪುತ್ತದೆ. ಇಲ್ಲವಾದರೆ ನೀವೆಲ್ಲರೂ ಅವನ ಅಧೀನದಲ್ಲಿರಬೇಕಾಗುತ್ತದೆ. ಆಮೇಲೆ ನಾರಾಯಣ ನಾರಾಯಣ. ಇಲ್ಲ ಇಲ್ಲ, ಆ ದೈತ್ಯನ ತಪೋಭಂಗವಾಗಲೇಬೇಕು. ಹೆಲೆ ರಂಭಾದಿ ಊರ್ವಶಿಯರೇ, ನೀವೀಗಲೇ ಹೋಗಿ ಕಶ್ಯಪದಾನವನ್ನು ತಪಸ್ಸು ಮಾಡುತ್ತಿರುವ ವನಕ್ಕೆ ಹೋಗಿ ಅವನ ತಪೋಭಂಗ ಮಾಡಿ ಬನ್ನಿ. ಹೊರಡಿ. ದಿಕ್ಪಾಲಕರೇ, ನೀವಿನ್ನು ನಿಶ್ಚಿಂತರಾಗಿರಿ. ನಾನೀಗಲೇ ಶೋಣಿತಾಪುರಕ್ಕೆ ಹೋಗಿ ಬೆಳೆಯುತ್ತಿರುವ ದಾನವ ಕುಳಿಯನ್ನು ಚಿವುಟಿ ಬರುತ್ತೇನೆ. ದಾನವ ಕುಲ ತಲೆ ಎತ್ತದಂತೆ ಮಾಡುತ್ತೇನೆ. ಗಾನ ಪ್ರಿಯೆ ಶಿವೆ ಸಾಮಗಾನ ಪ್ರಿಯೆ ಶಿವೆ ಕಾಳಿಕಾ ಮಗಮಟೇಶ್ವರಿತ ಸಾಮಗಾನ ಪ್ರಿಯೆ ಶಿವೆ ತ್ರಿಜಗ ಜನನಿ ತ್ರಿಪುರ ಸುಂದರಿ ತ್ರಿಜಗ ಜನನಿ ತ್ರಿಪುರ ಸುಂದರಿ ಅಭಯವ ನೀಡನಗೆ ಅಮಿತ ಪ್ರದಾತೆ ಅಭಯವ ನೀಡನಗೆ ಅಮಿತ ಪ್ರದಾತೆ ಸಾಮಗಾನ ಪ್ರಿಯೆ ಶಿವೆ ಸನ್ನು ತಾಂಗಳೆ ತಾಯೇ ಸರ್ವದಯನ್ನ ಉನ್ನತಿ ಮಾರ್ಗದಿ ನಡೆಸಮ್ಮ ಸನ್ನು ತಾಂಗಳೆ ತಾಯೇ ಸರ್ವದಯನ್ನ ಉನ್ನತಿ ಮಾರ್ಗದಿ ನಡೆಸಮ್ಮ ಸಾತಕ ಪಡಿಸೋ ಅಮ್ಮ ಅಮ್ಮ
ಆರ್ತನಾದದೊಳು ಬೇಡುತ್ತಿದೆ ನಮ್ಮ ಸಾಮಗ ಶಿವೆ ಕಾಳಿ ಕಾಮಕಮಲೇಶ್ವರಿತ ಕಾಮಗಾನ ಪ್ರಿಯೆ ಪ್ರಿಯೆ ಅಮ್ಮ ಅಮ್ಮ ಜಗಜ್ಜನನಿ, ತಪಸ್ಸಿಗೆ ಹೋಗಿರುವ ನನ್ನ ಪತಿಗೆ ಯಾವ ಅಮಂಗಲವೂ ಬಾರದಿರಲಿ ತಾಯಿ. ಯಾರದು? ನಾನು ಹಮಾರತಿಯನ್ನಾಳುವ ಮಹೇಂದ್ರ. ನನ್ನ ಸ್ವಾಮಿಯು ಅರಮನೆಯಲ್ಲಿಲ್ಲವಲ್ಲ? ಅದನ್ನರಿತೆ ಬಂದದ್ದು ಕಯಾದು. ಸುರರ ಸ್ನೇಹ ಎಂತದ್ದು ಎಂದು ನಿನಗೆ ತಿಳಿಯದೆ ನಿನ್ನ ಪತಿ ನಮ್ಮ ನಾಶಕ್ಕಾಗಿ ತಪೋನಿರತನಾಗಿದ್ದಾನೆ ಅಲ್ಲಿ. ನಮ್ಮ ನೆಮ್ಮದಿಗೆ ಕುಟಾರ ಪ್ರಾಯವಾಗಿ ಅವನ ವಂಶಾಂಕುರ ಬೆಳೆಯುತ್ತಿದೆ ಇಲ್ಲಿ. ಈ ತಾವ ಕುಡಿಯನ್ನು ಈಗಲೇ ಇಲ್ಲೇ ನಾಶ ಮಾಡಿಬಿಡಬೇಕೆಂದು ಬಂದಿದ್ದೇನೆ. ಶಿವ ಶಿವ, ದೇವತೆಗಳ ಬಾಯಿಂದ ಬರುವ ಮಾತೇ ಇದು. ಇಂದು ಕಣ್ಬಿಡದ ಕಂದ ನಿಮಗೆ ಯಾವ ಅಪರಾಧ ಮಾಡೀತು? ಮಾಡಿಲ್ಲ, ಮುಂದೆ ಮಾಡೀತು ಎಂದು. ವಾಹನ, ಮುಂದೆ ನನ್ನ ಪತಿಯಾಗಲಿ ನನ್ನ ಮಗನಾಗಲಿ ಅಮರಾವತಿ ಕಡೆ ತಿರುಗಿ ನೋಡದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ದಯಮಾಡಿ ಗರ್ಭದಲ್ಲಿರುವ ನನ್ನ ಮಗವನ್ನು ಕೊಲ್ಲಬೇಡ. ಇಲ್ಲ ಇಲ್ಲ, ಈ ದಾನವ ಕುಡಿಯನ್ನು ಕೊಲ್ಲದೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯಮಾಡಿ ಗರ್ಭದಲ್ಲಿರುವ ನನ್ನ ಮಗುವನ್ನು ಕೊಲ್ಲಬೇಡ. ನನ್ನ ವಂಶ ಜ್ಯೋತಿಯನ್ನು ಆರಿಸಬೇಡ. ಗರ್ಭ ಶಿಶುವ ಕಡಿವೆ ನಾ, ಗರ್ಭ ಶಿಶುವ ಕಡಿವೆ, ಗರ್ಭ ಶಿಶುವ ಕಡಿವೆ ನಾ, ಗರ್ಭ ಶಿಶುವ ಕಡಿವೆ. ದಾನವ ಕುಡಿಯ ಕಡಿದು ಬಿಡುವೆನು, ದಾನವ ಕುಡಿಯ ಕಡಿದು ಬಿಡುವೆನು, ದಾನವ ವಂಶವ ನಾಶ ಮಾಡ್ಬೇನು. ಗರ್ಭ ಶಿಶುವ ಕಡಿವೆ ನಾ, ಗರ್ಭ ಶಿಶುವ ಕಡಿವೆ, ಗರ್ಭ ಶಿಶುವ ಕಡಿವೆ ನಾ, ಗರ್ಭ ಶಿಶುವ ಕಡಿವೆ. ಕಯಾದು, ಶತ್ರುಶೇಷ ನಿಶೇಷವಾಗುವ ತನಕ ನಾನು ಯಾರ ಶೋಕಕ್ಕೂ ಮರುಗುವುದಿಲ್ಲ. ನಾರಾಯಣ ನಾರಾಯಣ. ಅದ್ಭುತ, ಪೌರುಷವಿರುವುದು ಸಾರ್ಥಕವಾಯಿತು. ವಜ್ರಾಯುಧ ಹಿಡಿದಿದ್ದು ಸಫಲವಾಯಿತು. ಏಕೆ ಏಕೆ ಪೂಜ್ಯರೇ? ಸುರಪತಿ ಆಗಿರುವ ನೀನು ಅಸುರ ನಾಯಕನಾಗಲು ಸಿದ್ಧತೆ ಬಯಸುತ್ತಿದ್ದರೆ ನಾನು ಏಕೆ ಬೇಡವೆನ್ನಲಿ? ಎತ್ತು ನಿನ್ನ ವಜ್ರಾಯುಧ, ಒಂಟಿ ಹೆಣ್ಣಿನ ಮೇಲೆ ನಡೆದೇ ಹೋಗಲಿ ನಿನ್ನ ದಿಗ್ವಿಜಯ. ನಿಮಗೆ ತಿಳಿದು ಪೂಜ್ಯರೇ, ನಾಳೆ ಈತಗೆ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆಯುತ್ತಿರುವ ಮಗು ನಾಳೆ ದೊಡ್ಡವನಾದ ಮೇಲೆ ನಮ್ಮನ್ನು ಖಂಡಿತ ಉಳಿಸುವುದಿಲ್ಲ. ನಾರಾಯಣ ನಾರಾಯಣ. ನಿನ್ನ ಅಜ್ಞಾನಕ್ಕೆ ನಾನು ಏನು ಹೇಳಲಿ ಮಹೇಂದ್ರ? ಹೀಗೆ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗು ನಾಳೆ ದೈತ್ಯ ಕುಲವನ್ನೇ ಉದ್ಧರಿಸುವ ಮಹಾಪುರುಷ, ಪರಮ ಭಾಗವತೋತ್ತಮ. ಇದು ನಿಜವೇ? ಸತ್ಯ. ನೀನು ಇಲ್ಲಿಂದ ಕಣ್ಮರೆಯಾಗು. ನೀನು ಮಾಡಿರುವ ಪಾಪಕ್ಕೆ ಪ್ರಾಯಶ್ಚಿತವನ್ನು ಹುಡುಕು. ಮಗಳೇ ಮಗಳೇ, ಕಯಾದು, ಏನಾಯ್ತು ಪೂಜ್ಯರೇ? ಅಮ್ಮ, ಕಯಾದು ಅರಮನೆಯಲ್ಲಿ ಇರುವ ಸಮಯವನ್ನು ನೋಡಿ ಆ ಮಹೇಂದ್ರ ಇವಳ ಗರ್ಭಪಾತ ಮಾಡುವುದಾಗಿ ಬೆದರಿಸುತ್ತಿದ್ದ. ಸಮಯಕ್ಕೆ ಸರಿಯಾಗಿ ನಾನು ಅಲ್ಲಿಗೆ ಬಂದು ತಡೆದು, ಅಯ್ಯೋ ಅವಿವೇಕಿಯಿಂದ ನಿನಗೇನು ಬಂತು ದುರ್ಬುದ್ಧಿ ಎಂದು ಬೈದು ಬುದ್ಧಿ ಹೇಳಿ ಹಟ್ಟಿದೆ. ಏನೇನು ಆ ದೇವೇಂದ್ರನು ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕಿದನೆ? ಇನ್ನು ಕಣ್ಬಿಡದ ಆ ಹಸುಕಂದ ಏನು ಅಪರಾಧ ಮಾಡಿತು? ಈ ದೇವತೆಗಳಿಗೆಲ್ಲ ಏಕೆ ನನ್ನ ಮಕ್ಕಳ ಮೇಲೆ ಇಷ್ಟೊಂದು ಆಶುವೇ ದ್ವೇಷ? ದ್ವೇಷವಲ್ಲ ತಾಯಿ, ಭೀತಿ. ನಿನ್ನ ಮಕ್ಕಳಿಂದ ಯಾವಾಗ ಎಲ್ಲಿ ತೊಂದರೆಯಾಗುವುದೋ ಎನ್ನುವ ಭಯ. ಪೂಜ್ಯರೇ, ಹಾಗಾದರೆ
ಈಕೆಯನ್ನು ಒಂಟಿಯಾಗಿ ಬಿಡೋದು ಉಚಿತವಲ್ಲ. ನಾನು ನನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗಲೇ? ಬೇಡ ತಾಯಿ, ಇವಳು ಸದ್ಯ ನನ್ನ ಆಶ್ರಮದಲ್ಲಿರುವುದೇ ಕ್ಷೇಮ. ದ್ವೇಷ ಮಾತ್ಸರ್ಯಗಳಿಲ್ಲದೆ ಸದಾ ಭಗವನ್ ನಾಮ ಸಂಕೀರ್ತನೆಯಿಂದ ತುಂಬಿರುವ ಆ ಸ್ಥಳ ನಿನ್ನ ಮೊಮ್ಮಗನ ಜನನಕ್ಕೆ ಬಹು ಪ್ರಶಸ್ತವಾದದ್ದು, ಮಂಗಳಕರವಾದದ್ದು. ಪೂಜ್ಯರೇ, ನಿಮ್ಮಿಂದ ನಾನು ಕೃತಾರ್ಥಳಾದೆನು. ಅಷ್ಟು ದೊಡ್ಡ ಮಾತೇಕೆ ತಾಯಿ? ನಾವು ನೀವೆಲ್ಲರೂ ಅವನ ಸೇವಕರು, ಅವನ ಸಂಕಲ್ಪದಂತೆಯೇ ನಡೆದುಕೊಳ್ಳಬೇಕು. ಅಮ್ಮ ತಾಯಿ, ನಾವಿನ್ನು ಹೊರಡೋಣವೇ? ಮಗಳೇ, ಹೋಗಿ ಬಾ. ಜನನ ಮರಣಗಳ ಚಕ್ರದಿಂದ ಹೊರಬಂದು ಪರಮಾತ್ಮನಲ್ಲಿ ಐಕ್ಯವಾಗಬೇಕೆಂದು ಬಯಸುವ ಜೀವ ಮೊದಲು ಪ್ರಾಪಂಚಿಕ ಸುಖಗಳನ್ನು ಕಸದಂತೆ ಕಾಣಬೇಕು. ನಾನು, ನನ್ನದು, ನನ್ನಿಂದಲೇ ಎಂಬ ವ್ಯಾಮೋಹವನ್ನು ಸುಡಬೇಕು. ಮೋಕ್ಷ ಸಾಧನೆಯೊಂದನ್ನೇ ಗುರಿಯಾಗಿಟ್ಟುಕೊಳ್ಳಬೇಕು. ಅನವರತ ಪರಮಾತ್ಮನಲ್ಲಿ ಭಕ್ತಿ ಇಡಬೇಕು. ಸದಾ ಕಾಲ ಆನಂದದಿಂದ ಶ್ರೀಹರಿಯ ಧ್ಯಾನ ಮಾಡಬೇಕು. ಮುಂದುವರಿಸಿ ಪೂಜ್ಯರೇ. ಅಲ್ಲಿ ಏನು ನೋಡುವಿರಿ? ನಾನು ಕೇಳುತ್ತೇನೆ, ಹೇಳಿ. ಅಮ್ಮ ಕಯಾದು, ಅಮ್ಮ ನಿರ್ಧರಿಸುತ್ತಿದ್ದಾಳೆ. ನಾನು ಕೇಳುತ್ತೇನೆ, ಹೇಳಿ. ನಾರಾಯಣ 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 ನಾರಾಯಣ. ಶ್ರೀಹರಿ ಶ್ರೀಹರಿ ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿದೆ. ಬೀಸುವ ಗಾಳಿಯು ಜೊತೆಯಾಗಿ ಧ್ವನಿಯನ್ನು ಕೂಡಿಸಿ ಹಾಡುತ್ತಿದೆ. ಪ್ರಕೃತಿಯ ನಿನ್ನೊಡಲೊಂದಾಗಿ ಪ್ರಕೃತಿಯ ನಿನ್ನೊಡಲೊಂದಾಗಿ ಹಾಡು ಬಣ್ಣಿಸಲಾಗದ ಆನಂದ ಬಣ್ಣಿಸಲಾಗದ ಆನಂದ ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಹಾಲಿಸುವ ಅಮ್ಮನ ಕೂಗಿಗೆ ಹೋಗುವ ಹಸು ಕಂದನ ಹಾಗೆ ಬಳಿ ಬರುವ ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನು ಕಾಪಾಡುವನು. ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನು ಕಾಪಾಡುವನು. ಹರಿಹರಿಯನ್ನು ಹಾಡು ಹರಿನಾಮದ ಮಹಿಮೆಯ ನೀನು. ಬಣ್ಣಿಸಲಾಗದ ಆನಂದ ಹರಿನಾಮದ
ಹಿರಣ್ಯಕಶ್ಯಪು, ಬ್ರಹ್ಮದೇವ, ಭಕ್ತ ಪರಾಧೀನ, ಇಂದು ಈ ನಿನ್ನ ಮೊಮ್ಮಗನ ಮೇಲೆ ದಯವಂತೆ ಧನ್ಯನಾದೆ. ನಿನ್ನ ದರ್ಶನದಿಂದ ನಾನಿಂದೂ ಧನ್ಯನಾದೆ. ಹೇ ಸರಸಿ ಜೋದ್ಭವ ಸರಸಿ ಜಾಸನ ಸರಸ್ವತಿಯ ಪ್ರಿಯಕರನೆ ಬ್ರಹ್ಮನೇ, ಸ್ಮರಣೆ ಮಾತ್ರದಿ ಬಂದು ಸಲಹುವ ಹಂಸವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನೀಡುತ್ತಲೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವ ನೀಡುತ್ತಲೇ, ವರವನೊಂದನು ಬೇಡುವೆನೋ, ವರವನೊಂದನು ಬೇಡುವೆನೋ, ಕೃಪೆ ಮಾಡಿ ಅರಸನ್ನ, ಕೃಪೆ ಮಾಡಿ ಅರಸನ್ನ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ. ಹಿರಣ್ಯಕಶ್ಯಪು, ನಿನ್ನ ಅಪೇಕ್ಷೆ ಏನು? ದೇವ, ನನ್ನ ಅಪೇಕ್ಷೆ ಹಗಲಲ್ಲೇ ಆಗಲಿ ರಾತ್ರಿಯಲ್ಲಾಗಲಿ ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಮನೆಯ ಒಳಗಾಗಲಿ ಹೊರಗಾಗಲಿ ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ ಕ್ರಿಮಿಕೀಟ ಸರ್ಪಗಳಿಂದಾಗಲಿ ಅಸ್ತ್ರಗಳಿಂದಾಗಲಿ ಶಸ್ತ್ರಗಳಿಂದಾಗಲಿ ಸೂರ ನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರಾದಿಯಾಗಿ ನೀನು ಸೃಷ್ಟಿಸಿರತಕ್ಕ ಯಾವುದೇ ಜೀವಿಯಿಂದಾಗಲಿ ನನಗೆ ಮರಣವಾರದಂತೆ ಅನುಗ್ರಹಿಸಬೇಕು. ತಥಾಸ್ತು. ಧನ್ಯೋಸ್ಮಿ, ಧನ್ಯೋಸ್ಮಿ. ಇನ್ನು ನನಗೆ ಸಮನಾರು, ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನೂ ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು. ಏ ಹರಿ, ಒಂದು ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದು ನನ್ನ ಹೆತ್ತ ತಾಯಿಯವರಿಗೆ ಕಿಚ್ಚನ್ನಿಟ್ಟ ಪಾತಕಿ, ಇನ್ನು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ. ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಮ್, ಎಲ್ಲಿ ಹೋದರೇನು ನಿನ್ನ ಉಳಿಸ. ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಮ್, ಎಲ್ಲಿ ಹೋದರೇನು ನಿನ್ನ ಉಳಿಸ. ದಾನವೇಂದ್ರನಾದ ನನ್ನ ಕೆಣಕಿ ಮದೋನ್ಮತ್ತ ದುರ್ಲ ದುಃಖ ದುಃಖ. ಸಿಗಿವೆಂ ಕ್ಷಣದಲ್ಲಿ ನಿನ್ನ ನಾಮ್. ಆ ಹಾಲ ಕಳಲ ಕ್ಷಣದಿ ಕುಡಿಯುವುದು, ಆ ಶೇಷ ನೊಳಲ ಸಿಗಿದು ಬಿಸಿದು, ಆ ಚಕ್ರ ಕಡಿದು ಮುರಿದು ಎಸೆಯುತ್ತ, ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ. ಆ ಹಾಲ ಕಳಲ ಕ್ಷಣದಿ ಕುಡಿಯುವುದು, ಆ ಶೇಷ ನೊಳಲ ಸಿಗಿದು ಬಿಸಿದು, ಆ ಚಕ್ರ ಕಡಿದು ಮುರಿದು ಎಸೆಯುತ್ತ, ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ. ಶಿವನು ಹೆದರುತ್ತಿರೆ, ಬ್ರಹ್ಮ ಬೆವರುತ್ತಿರ, ಸುರರು ನಡುಗುತ್ತಿ, ನರರು ಹೊಳುತ್ತನು ಕಣ್ಣಲ್ಲಿ ರೋಷದ ಬೆಂಕಿಯ ಚಲ್ಲಿ ಪಡ ಪಡ. ನಾನೀಗ ಸಿಗಿವೆ ಕ್ಷಣದಲ್ಲಿ ನಿನ್ನ ನಾಮ್, ಎಲ್ಲಿ ಹೋದರೇನು ನಿನ್ನ ಉಳಿದು. ಸಿಗಿವೆ ಕ್ಷಣದಲ್ಲಿ ನಿನ್ನ ನಾಮ್. ಆಕಾಶ ಎದರಿ ಎದರಿ ನಡುಗಿದ, ಮೋಡ ಬಯದಿ ಬೆದರಿ ಚೆದರಿ, ಈ ಭೂಮಿ ಹಳುತ ಶರಣೆಯನ್ನು ದೇವೇಂದ್ರ ನೆಲೆಯನ್ನು ಸೀಳಿ. ಆಕಾಶ ಎದರಿ ಎದರಿ ನಡುಗಿದ, ಮೋಡ ಬಯದಿ ಬೆದರಿ ಚೆದರಿ, ಈ ಭೂಮಿ ಹಳುತ ಶರಣೆಯನ್ನು ದೇವೇಂದ್ರ ನೆಲೆಯನ್ನು ಸೀಳಿ. ಸ್ವರ್ಗ ನರಕಗಳ ನನ್ನ ಕಾಲಡಿಯಲ್ಲಿಟ್ಟು ಹಾಳುತ್ತ ಎದುರಿಸಿ ನಿಲ್ಲುವ ಧೀರರು ಯಾರು? ಬಿಡು ಬಿಡು. ನಾನೀಗ ಸಿಗಿವೆ ಕ್ಷಣದಲ್ಲಿ ನಿನ್ನ ನಾಮ್, ಎಲ್ಲಿ ಹೋದರೇನು ನಿನ್ನ ಉಳಿದು. ದಾನವೇಂದ್ರನಾದ ನನ್ನ ಕೆಣಕಿ ಮದೋನ್ಮತ್ತ ದುರ್ಲ ದುಷ್ಟ
ತೆಗಿವೆಂ ಕ್ಷಣದಲ್ಲಿ ನಿನ್ನ ನಾವಿಲ್ಲಿರುವುದನ್ನು ಹರಿಯದೆ ಆ ನನ್ನ ವೈರ್ಯ ಸ್ಮರಣೆ ಮಾಡುತ್ತಿರುವವನು ಕಮಲ ಕಮಲ ನಯನ ಕಮಲ ವದನ ಕಮಲ ನಯನ. ಮತ್ತೊಮ್ಮೆ ಹೇಳು, ಹೇಳು ಮತ್ತೊಮ್ಮೆ. ಶಂಕರ ಶಂಕರ ಈ ಬಡಸು ಹೋಗಿ ನಾರದ ನಮ್ಮ ಹಾರ್ಮಟವನ್ನು ನೋಡಿ ಕೇಳಿ ಅದರಲ್ಲಿ ಅಲ್ಲಾಡಿ ಬೆದರಿ ಬೆಂಡ ಆಗಿ ಹೋದ. ನಾರದ್ರೆ ಇನ್ನು ಮುಂದೆ ಸದಾ ನಮ್ಮ ಗುಣಗಾನ ಮಾಡಬೇಕು. ಅಪ್ಪಣೆ. ಲೋಕಗಳಲ್ಲೆಲ್ಲ ನಮ್ಮ ಪ್ರತಾಪವನ್ನು ಪ್ರಚಾರ ಮಾಡಬೇಕು. ಆಯಿತು. ನನ್ನನ್ನೇ ಧ್ಯಾನಿಸಬೇಕು. ಗೊತ್ತಾಯಿತು. ಇನ್ನೊಮ್ಮೆ ಆ ನನ್ನ ವೈರ್ಯ ಸ್ಮರಣೆ ಮಾಡಿದರೆ ನಿನ್ನ ತಂಬೂರಿ ಬುರುಡೆ ತಲೆ ಬುರುಡೆ ಹಾರಿ ಹೋದೀತು. ಅಲ್ಲಿಗೆ ಕತೆ ಮುಗೀತು. ಯಾರ ಕತೆ? ದುಷ್ಟರ ಕತೆ. ಹಿರಣ್ಯಕಶಿಪು, ನಿನಗೊಂದು ಸಂತೋಷದ ಸುದ್ದಿ. ಏನದು? ನಿನ್ನ ಪತ್ನಿ ಕಯಾದು ನನ್ನ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಗಂಡು ಮಗುವಿಗೆ ಜನನ? ಗಂಡು ಮಗುವಿಗೆ ಜನನ? ಭಲೆ ನೋಡಿದ್ರೆ ಭಲೆ. ಈ ಸಂತೋಷ ಸಮಯದಲ್ಲಿ ಯಾವ ವರ ಬೇಕೋ ಕೇಳಿಕೊಡುತ್ತೇನೆ. ನೀನು ನನ್ನ ಜೊತೆಯಲ್ಲಿ ಬರಬೇಕು. ಅದೇ ನೀನು ನನಗೆ ಕೊಡತಕ್ಕ ವರ. ಸ್ವಾಮಿ ಬಂದಿರಾ? ಇಲ್ಲಿ ನೋಡಿ, ಈಗ ತಾನೇ ಮಗುವಿನ ಮುಂದೆ ನಿಮ್ಮನ್ನೇ ಕುರಿತು ಹೇಳುತ್ತಿದ್ದೆನು. ಬಹು ಮುದ್ದಾಗಿದ್ದಾನೆ. ಎಲ್ಲವೂ ನಿನ್ನ ಹಾಗೆ ಇದ್ದಾನೆ. ಆಹಾ, ನಿಮ್ಮ ಹಾಗೆ ಇದ್ದಾನೆ. ನಮ್ಮಿಬ್ಬರ ಹಾಗೂ ಇದ್ದಾನೆ. ಕುಮಾರ, ನೀನು ಹುಟ್ಟಿದ್ದು ಅಮೃತಗಳಿಗೆ. ಚತುರ್ಮುಖನ ಯುಗಗಳಲ್ಲೇ ಯಾರೂ ಕೀಳರಿದಂತಹ ನನ್ನ ಅದ್ಭುತವಾದ ಕೋರಿಕೆಗಳಿಗೆ ತಥಾಸ್ಥು ಎಂದು ಬಿಟ್ಟನು. ಅಷ್ಟೇನು, ನಿನ್ನ ಸುಪುತ್ರ ಹುಟ್ಟಿದೊಡನೆ ಪುಷ್ಪವೃಷ್ಟಿಯಾಯಿತು. ಪುಷ್ಪವೃಷ್ಟಿ? ನಮ್ಮ ಜನನ ಕಾಲದಲ್ಲಿ ತಾರಾಮಂಡಲವೇ ದಿಕ್ಕು ಕಾಣದೆ ದಿಕ್ಕಾಪಾಲಾದವು. ಧೂಮಕೇತುಗಳು ಹಾರಾಡಿದವು, ಗುಡುಗು ಸಿಡಿಲುಗಳು ಹೋರಾಡಿದವು. ಗಗನ ನಡುಗಿತು, ಸಾಗರ ಹುಕ್ಕಿತು, ಭೂಮಿ ಬಿರಿಯಿತು. ಅಂತಹ ಮೋಗ ವೈಭವದ ಮುಂದೆ ಪುಷ್ಪವೃಷ್ಟಿ ನಾಚಿಕೆಗೇಡು. ನಾರಾಯಣ ನಾರಾಯಣ. ದಾನವೇಂದ್ರ ಇನ್ನೊಮ್ಮೆ ಆ ನನ್ನ ವೈರ್ಯ ಸ್ಮರಣೆ ಮಾಡಿದರೆ ನಿನ್ನ ತಂಬೂರಿ ಬಿರುಡೆ ತಲೆ ಬುರುಡೆ ಹಾರಿ ಹೋದೀತು. ಅಭ್ಯಾಸ ಬಲ. ಕಯಾದು, ಗುರು ಶುಕ್ಲಾಚಾರ್ಯನ ಕರೆಸಿ ಮಗುವಿಗೆ ನಾಮಕರಣ ಮಾಡಿಸಿದ್ದೇವೆ. ಗುರು ಸಮಾನರಾದ ನಾರದರು ಇರುವರಲ್ಲ ಸ್ವಾಮಿ, ಅವರನ್ನೇ ಕೇಳಿ. ನಾರದರೆ ಬನ್ನಿ. ಹೀಗೆ ಏನಪ್ಪಾ ಇದು? ಮರ್ಯಾದೆ ಕೊಟ್ಟ ಹಾಗೂ ಅಲ್ಲ, ಬಿಟ್ಟ ಹಾಗೂ ಅಲ್ಲ. ಏನಾರದರೆ ಬನ್ನಿ ಹೀಗೆ. ಅದು ನಮ್ಮ ವೈಶಿಷ್ಟ್ಯ. ಇರಲಿ. ಅದಿರಲಿ ನಾರದರೆ, ನಮ್ಮ ಪತ್ನಿಯ ಆಸೆಯಂತೆ ಮಗುವಿಗೆ ಒಂದು ಶುಭ ನಾಮವನ್ನು ಹೇಳಿ. ಪ್ರಹ್ಲಾದ ಬಹು ಮುದ್ದಾದ ಹೆಸರು, ಸೊಗಸಾದ ಹೆಸರು. ನಾರದರೆ ನಿಮ್ಮ ಬುದ್ಧಿ ಒಮ್ಮೊಮ್ಮೆ ಚಿಗುರುತ್ತದೆ. ಸಮಯ ಸಂದರ್ಭ ನೋಡಿ ಸ್ವಾಮಿ, ನಾವಿನ್ನು ನಮ್ಮ ಅರಮನೆಗೆ ಹೋಗೋಣವೇ? ನಮ್ಮರಮನೆ? ಇದ ಅರಮನೆ? ನಾರದರೆ ಮಗುವನ್ನು ನೋಡುವ ಆನಂದದಲ್ಲಿ ಇದು ಅರಮನೆ ಎಂಬುದೇ ನಮಗೆ ತಿಳಿಯಲಿಲ್ಲ. ಅದಿರಲಿ ದೇವಿ, ನೀನೇಗೆ ಬಡಜೋಗಿ ಆಶ್ರಮಕ್ಕೆ ಬಂದೆ? ನೀವಿಲ್ಲದ ಸಮಯದಲ್ಲಿ ಆ ಪಾಪಿ ಇಂದ್ರನು ಬಂದು ಗರ್ಭದಲ್ಲಿರುವ ನನ್ನ ಮಗುವನ್ನು ಕೊಲ್ಲಲು. ಅಷ್ಟರಲ್ಲಿ ನಾನೇ ಅಡ್ಡ ಬಂದು, ಅಯ್ಯಯ್ಯೋ ಅವಿವೇಕೀಂದ್ರ, ನಿನಗೇನೋ ಬಂತೋ ದುರ್ಬುದ್ಧಿ. ಈ ವಿಷಯ ಮಹಾಸೂರನಾದ ಹಿರಣ್ಯಕಶಿಪುವಿಗೆ ತಿಳಿದರೆ ಪ್ರಳಯವೇ ಸಂಭವಿಸುತ್ತದೆಂದು ಬೈದು ಬುದ್ಧಿ ಹೇಳಿ ಹಟ್ಟಿದೆ. ನಿನ್ನ ಪತ್ನಿ ಅಲ್ಲೇ ಇದ್ದರೆ
ಯಾರಿಂದ ತೊಂದರೆ ಆಗುವುದೋ ಎಂದು ಎದರಿ ನನ್ನ ಆಶ್ರಮಕ್ಕೆ ಕರೆತಂದೆ. ಎಲವೋ ಮದಾಂಧ ಹಿಂದ್ರ, ನಿನಗಿಷ್ಟೊಂದು ಸೊಕ್ಕೆ? ಗರಿ ಸರಿ ಗ ರಿ ಸದ ಸರಿ ಸದ ಪದ ಸ ಗರಿ ಸರಿ ಗ ಗ ರಿ ಸದ ಸರಿ ರಿ ಸದ ಪದ ಸ ಸ ಗರಿ ಸರಿ ಗ ಗ ಗ ರಿ ಸದ ಸರಿ ರಿ ರಿ ಸದ ಪದ ಸ ಸ ಸ ರಿ ರಿ ಸ ಸ ದ ದ ಪ ಪ ದ ಪ ಗರಿ ಸ ರಿ ರಿ ಸ ಸ ದ ದ ಪ ಪ ದ ಪ ಗರಿ ಸ ದ ಪ ಗರಿ ಸ ದ ಪ ಗರಿ ಸ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ನಿನ್ನ ಮನಗೆದ್ದು ನಿನ್ನ ಕರ ಹಿಡಿದು, ನಿನ್ನ ಮನಗೆದ್ದು ನಿನ್ನ ಕರ ಪಿಡಿದು, ನಿನ್ನ ಮನಗೆದ್ದು ನಿನ್ನ ಕರ ಹಿಡಿದು ಭಾಗ್ಯವಂತಳಾದೆ, ನಾ ಭಾಗ್ಯವಂತಳಾದೆ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಪಾಲ್ಗಡಲ ಕಡೆವಾಗ ಹುಟ್ಟಿ ಬಂದೆ ನನಗಾಗಿ, ಈ ದೇವಿ ಕೊಟ್ಟೆ ನೋವಿನಗಾಗಿ. ಎಂತ ಭಾಗ್ಯ ನನದು, ಎಂತ ಪುಣ್ಯ ನನದು. ನಂದವ ನಾ ಮೆಚ್ಚಿದೆ, ನಿನ್ನಂದವ ನಾ ಮೆಚ್ಚಿದೆ, ನಿನ್ನಂದವ ನಾ ಮೆಚ್ಚಿದೆ. ನಿಮ್ಮಂದವ ನಾ ಮೆಚ್ಚಿದೆ. ನನ್ನಾಸೆ ನೀನಿಂದು ಪೂರೈಸಿದೆ, ನೀನಿಂದು ಪೂರೈಸಿದೆ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ನಿನ್ನ ನೋಟಕ್ಕೆ ನಾ ಸೆರೆಯಾದೆ, ನನ್ನ ಒಲವಿನ ಸಖಿಯಾದೆ. ನಿಮ್ಮ ರೂಪಿಗೆ ನಾ ಬೆರಗಾದೆ, ನನ್ನ ಒಲವಿನ ಮತಿಯಾದೆ. ನಿನ್ನ ನೋಟಕ್ಕೆ ನಾ ಸವಿಯಾದೆ, ನನ್ನ ಒಲವಿನ ಸಖಿಯಾದೆ. ನಿಮ್ಮ ರೂಪಿಗೆ ನಾ ಬೆರಗಾದೆ, ನನ್ನ ಒಲವಿನ ಮತಿಯಾದೆ. ಎಂದು ನಿನ್ನ ಜೊತೆಗಿರುವೆ, ಎಂದು ನಿಮ್ಮ ಜೊತೆಗಿರುವೆ, ಎಂದು ನಿನ್ನ ಜೊತೆಗಿರುವೆ. ಎಂದೆಂದು ಆನಂದ ನಾ ಹೊಂದುವೆ, ಎಂದೆಂದು ಆನಂದ ನಾ ಹೊಂದುವೆ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ನಿನ್ನ
ಕರ ಪಿಡಿದು ನಿಮ್ಮ ಮನೆಗೆ ನಿಮ್ಮ ಕರ ಪಿಡಿದು ಭಾಗ್ಯವಂತಳಾದೆ ನಾ ಭಾಗ್ಯವಂತಳಾದೆ. ಆಹಾ ಆಹಾ ಓ ಹೋ ಹೋ ಓ ಹೋ ಹೋ ಲಾ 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 ಲಾ. ನಾರಾಯಣ ನಾರಾಯಣ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು. ಬಾನು ಸುಧಾಕರ ಬಾಸುರ ನಯನ ಬಾನು ಸುಧಾಕರ ಬಾಸುರ ನಯನ ಭವ ಭಯ ಹರ ಸುತ ಸಾರದಲ್ಲಿ ಭವ ಭಯ ಹರ ಸುತ ಸಾರದಲ್ಲಿ ಪಾಲಯ ತೇಜೋ ನಿಲಯ ಮಾಧವ ಪಾಲಯ ತೇಜೋ ನಿಲಯ ನಿಲಯ ನಾರಾಯಣ ನಾರಾಯಣ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು. ಎಲೆ ಇಂದ್ರಾದಿ ದೇವತೆಗಳೇ, ನಿಮ್ಮ ಭಯಕ್ಕೆ ಕಾರಣವೇನು? ದೇವ, ದುಷ್ಟ ರಕ್ಷಕನಾಗಿ ಶಿಷ್ಟ ರಕ್ಷನಾಗಿ ರಾರಾಜಿಸುತ್ತಿರುವ ನಿನಗೆ ತಿಳಿಯದೇ ದೇವ. ದೇವ, ನಾವು ನಿಮ್ಮ ಆಜ್ಞಾಧಾರಕರು, ನೀನಿದ್ದು ನಮಗೆ ಚಿಂತೆಯೇ ಪ್ರಭು. ಪರಮಾತ್ಮ, ಆ ದೈತ್ಯನು ಹಟ್ಟಾಸದಿಂದ ಮೆರೆಯುತ್ತಿದ್ದಾನೆ. ಆ ಬ್ರಹ್ಮಣವದಿಂದ ಸಾವನ್ನೇ ಗೆದ್ದಿದ್ದಾನೆ. ನಾರಾಯಣ ನಾರಾಯಣ, ಪರಮಾತ್ಮನಿಗೆ ನಮಸ್ಕರಿಸು. ಬಾನಾರದ ವಿಶೇಷವೇನು? ವಿಶೇಷವೇನು ಇಲ್ಲ ತಂದೆ, ಈ ದೇವತೆಗಳಿಗೆ ಬಂದಿರುವ ಸಂಕಟವೇ ಒಂದು ವಿಶೇಷ. ಆ ದೈತ್ಯನಿಂದ ಈ ದೇವತೆಗಳನ್ನು ರಕ್ಷಿಸು ತಂದೆ. ಎಲೆ ಇಂದ್ರಾದಿಗಳೇ, ನಿಮ್ಮ ಚಿಂತೆಯನ್ನು ಬಿಡಿ. ಆ ದೈತ್ಯನನ್ನು ಸಮಯ ನೋಡಿ ನಾನು ಸಂಹಾರ ಮಾಡುವೆ. ನೀವು ನಿಶ್ಚಿಂತರಾಗಿರಿ. ಆಗಬಡೆ ಪರಮಾತ್ಮ. ಪರಮಾತ್ಮ. ನಾನೇ ಭಾಗ್ಯವಂತನು, ನಾನೇ ಪುಣ್ಯವಂತನು, ನಾನೇ ಭಾಗ್ಯವಂತಳು, ನಾನೇ ಪುಣ್ಯವಂತಳು. ನಾನೇ ಭಾಗ್ಯವಂತನು, ನಾನೇ ಪುಣ್ಯವಂತನು. ಸಿರಿದೇವಿ ನಿನ್ನ ಕರ ಪಿಡಿದ, ಶ್ರೀಹರಿಯೇ ನಿಮ್ಮ ಕರ ಪಿಡಿದ, ಸಿರಿದೇವಿ ನಿನ್ನ ಕರ ಪಿಡಿದ, ಕರ ಪಿಡಿದ. ನಿನ್ನಂತ ಚೆಲುವೆಯ ವರವಾಗಿ ಪಡೆದ. ಆ ಓ ನಾನೇ ಭಾಗ್ಯವಂತಳು, ನಾನೇ ಪುಣ್ಯವಂತನು. ಹೃದಯದ ದೇವತೆ ಒಲವಿನ ಪ್ರಿಯಲತೆ ದೇವಿ ನೀನಂತೆ. ಸಗ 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 ಮಪ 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 ನಿಸ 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 ಗರಿ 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 ಸ
ಗರಿ ಗರಿ ಗರಿಸ ಹೃದಯದ ದೇವತೆ ಒಲವಿನ ಪ್ರಿಯಲತೆ ದೇವಿ ನೀನಂತೆ ಪ್ರೇಮ ಬಂಧನ ಮಧುರ ಈ ಕ್ಷಣ ನಿನ್ನ ಲಿಂಗನ ಮೈರೋ ಮಾಯನ ಇದುವೇ ಪ್ರೇಮ ರಾಧನ ಆ, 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 ಓ, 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 ನಾನೇ ಭಾಗ್ಯವಂತರು, ನಾನೇ ಪುಣ್ಯವಂತರು. ಈ ನಗುವಿನಲ್ಲಿ ಈ ಚೆಲುವಿನಲ್ಲಿ ಬೆರೆತು ಹೋಗಿರುವೆ ನಾ. ಈ ನಗುವಿನಲ್ಲಿ ಅನುರಾಗದಲ್ಲಿ ಮರೆತು ಹೋಗಿರುವೆ ಈ ನಗುವಿನಲ್ಲಿ ಈ ಚೆಲುವಿನಲ್ಲಿ ಬೆರೆತು ಹೋಗಿರುವೆ ನಾ. ನಿನ್ನ ಅಂದವನು ನಿನ್ನ ಚಂದವನು ನಿನ್ನ ಅಂದವನು ನಿನ್ನ ಚಂದವನು ಕಣ್ತುಂಬಿಕೊಂಡ ಆ, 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 ಓ, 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 ನಾನೇ ಭಾಗ್ಯವಂತನು, ನಾನೇ ಪುಣ್ಯವಂತನು. ಸಿರಿದೇವಿ ನಿನ್ನ ಕರಪಿಡಿದ ಶ್ರೀಹರಿ ಕರಪಿಡಿದ ಸಿರಿದೇವಿ ನಿನ್ನ ಕರಪಿಡಿದ ನಿನ್ನಂತ ಚೆಲುವೆಯ ವರವಾಗಿ ಪಡೆದ ಆ, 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 ಓ, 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 ಲಾ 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 ಲಾ. ಸುರಲೋಕ ಸಾಹಸಕ್ಕೆ ಸರಿಸಾಟಿಯಾರು ಸುರಲೋಕ ಸಾಹಸಕ್ಕೆ ಸರಿಸಾಟಿಯಾರು ಜಗದಳು ಎದುರಿಸೋ ವೀರರು ಯಾರು ಜಗದಳು ಎದುರಿಸೋ ವೀರರು ಯಾರು ಸುರಲೋಕ ಸಾಹಸಕ್ಕೆ ಸರಿಸಾಟಿಯಾರು ಅಗ್ನಿವಾಯು ವರುಣ ಕಾಲನು ಇರಲು ಅಗ್ನಿವಾಯು ವರುಣ ಕಾಲನು ಇರಲು ಯಾರಂಬಲವು ನಮಗೆ ಇರಲು ಶ್ರೀಹರಿಯ ಬೆಂಬಲ ನಮಗೆ ಇರಲು ಹದಮರ ಮತವನ್ನು ಮುರಿಯುವೆ ನಾನು ಹದಮರ ಮದವನ್ನು ಮುರಿಯುವೆ ನಾನು ಸುರಲೋಕ ಸಾಹಸಕ್ಕೆ ಸರಿಸಾಟಿಯಾರು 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 ಮಹೇಂದ್ರ, ಆ ಕಶ್ಯಪ ದಾನವನೇನಾರು ಇಲ್ಲಿಗೆ ಬಂದರೆ ಅವನ ಹುಟ್ಟಡಗಿಸಿ ಅವನ ಅಂತ್ಯ ಕಾಣಿಸುತ್ತೇನೆ. ಮಹೇಂದ್ರ, ಆ ದಾನವರು ನಮಗೆ ಅವಲೆಕ್ಕ, ಅವರನ್ನು ಧಿಕ್ಕರಿಸು, ಸೊಕ್ಕು ಮುರಿಯುತ್ತೇನೆ. ಎಲ್ಲಿಯ ಮಹೇಂದ್ರ, ಎಲ್ಲಿಯ ಸುರಾಧಮ?
ದಾನವೇಂದ್ರ, ಸ್ವಾಗತ ಸುಸ್ವಾಗತ. ಸ್ವಾಗತ ನಿನಗೆ. ಶಾಂತರಾಗು, ಶಾಂತರಾಗು. ಇಷ್ಟೊಂದು ಆಗ್ರಹವೇಕೆ ಸೋದರ? ಅಚ್ಚುಬಾಯಿ, ಸಹೋದರನಂತೆ ಸಹೋದರ. ನಾನಿಲ್ಲದ ಸಮಯದಲ್ಲಿ ಅಂತಃಪುರವನ್ನು ಪ್ರವೇಶಿಸಿ ಗರ್ಭಿಣಿಯಾಗಿದ್ದ ನನ್ನ ಪತ್ನಿಯನ್ನು ಎದುರಿಸಿ ಗರ್ಭಪಾತ ಮಾಡಲು ಪ್ರಯತ್ನಿಸಿದೆ ದ್ರೋಹಿ. ಸುಳ್ಳು ಸುಳ್ಳು. ಹತ್ತಿಗೆ ತುಂಬು ಗರ್ಭಿಣಿ, ಒಂಟಿ ಆಗಿದ್ದಳಲ್ಲ, ಸ್ವರ್ಗಕ್ಕೆ ಬರಲಿ, ಬಯಕೆಗಳೆಲ್ಲ ತೀರಿಸಿಕೊಳ್ಳಲಿ ಎಂದು ಕರೆಯಲು ಹೋಗಿದ್ದೆ. ಕೊಟ್ಟರೆ ಜುಟ್ಟಿ ಹಿಡಿಯುವುದು, ಎತ್ತರೆ ಕಾಲು ಹಿಡಿಯುವುದು. ಜೈ ಭವ ದಾನವೇಂದ್ರ. ನೀವು ಸಹೋದರರು. ಎಷ್ಟೇ ಆಗಲಿ ಇಂದ್ರನು ತಿಳಿಯದೆ ತಪ್ಪನ್ನು ಮಾಡಿದವನು. ಅವನನ್ನು ಕ್ಷಮಿಸುವ ಉದಾರತೆ ತೋರು. ಕ್ಷಮೆ, ಇವನಿಗೆ ಕ್ಷಮೆ. ಎಷ್ಟೇ ಆಗಲಿ ಅವನು ಸ್ವರ್ಗಾಧಿಪತಿ ಅಲ್ಲವೇ? ಯಾವನವನು ಸ್ವರ್ಗಾಧಿಪತಿ? ನಾನು ಸ್ವರ್ಗಾಧಿಪತಿ. ಎಲ್ಲರೂ ಹೇಳಿರಿ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ ಜೈ ಜೈ ಜೈ. ದಂಡಂ ದಶಗುಣಂ ಭವೆ. ದೇವತೆಗಳೇ, ಇನ್ನು ಮುಂದೆ ನೀವೆಲ್ಲರೂ ಮಂದಾರ ಪಾರಿಜಾತ ಪುಷ್ಪಗಳಿಂದ ನಮ್ಮ ಪಾದ ಪೂಜೆ ಮಾಡಬೇಕು. ಯಾರದು? ಯಾರಲ್ಲಿ ಹೋಗುತ್ತಿರುವುದು? ಬಾ ಹೀಗೆ, ಬಾ ಹೀಗೆ. ಅಣ್ಣಯ್ಯ, ಸೋದರ, ಹಾಗೆ ನನ್ನ ಪತ್ನಿ ಸಚಿದೇವಿ, ಅವಳ ತಂಟೆಗೇನು ಹೋಗಬೇಡ. ಛೀ, ಅವಿವೇಕಿ. ನಿನ್ನ ಹಾಗೆ ಕಂಡ ಹೆಣ್ಣುಗಳಿಗೆ ಕಣ್ಣಾಕೋ ಕಾವಾಂದ ನಾನೆಂದು ಭಾವಿಸಿರುವೆಯಾ? ಎಲ್ಲಿ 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 ನಿನ್ನ ರಂಭೋರ್ವಶಿಯರು? ರಂಬೆ, ಊರ್ವಶಿ, ನಮ್ಮಣ್ಣ ಹಿರಣ್ಯಕಶಿಪು ಕರೀತಾ ಇದ್ದಾನೆ. ಬನ್ನಿ ಬನ್ನಿ. ನೀವೇನೋ ರಂಭೋರ್ವಶಿಯರು. ಭಲೆ ಮಹೇಂದ್ರ, ಭಲೆ. ನೀನೇಕೆ ಇಂದ್ರ ಪದವಿಗೆ ಹೀಗೆ ಸಾಹಿತ್ಯ ಎಂದು ನನಗೆ ಈಗ ಅರ್ಥವಾಯಿತು. ಎಲ್ಲ ರಂಭೋರ್ವಶಿಯರೇ, ನಿಮಗಿಂತ ನಮ್ಮ ರಾಕ್ಷಸ ಕನ್ನಿಕೆಯರೇ 1000 ಪಾಲು ಮೇಲು. ತೊಲಗಿ ಹೋಗಿಲ್ಲಿಂದ. ಸೇನಾಪತಿ, ಅಷ್ಟದಿಕ್ಪಾಲಕರಾದಿಯಾಗಿ ಎಲ್ಲರನ್ನು ಬಂಧಿಸಿ ನಮ್ಮನ ಮನೆಗೆ ಸೆಳೆದುಕೊಂಡು ಬನ್ನಿ. ನಾನೀಗಲೇ ವೈಕುಂಠಕ್ಕೆ ಹೋಗಿ ಆ ನನ್ನ ಪರಮ ವೈರಿ ಹರಿಯನ್ನು ಸಿಗಿದು ಬರುತ್ತೇನೆ. ಹರಿ ಕರಗತ ನೆನಿಪ, ಕರಗತ ನೆನಿಪ, ಹರಿ ಕರಗತ ನೆನಿಪ. ಕರಗತ ನೆನಿಪ, ಹರಿ ಕರಗತ ನೆನಿಪ, ಕರಗತ ನೆನಿಪ, ಹರಿ ಕರಗತ ನೆನಿಪ. ದೊರೆತರೆ ಬಳಿಯ ಸರಿ ತೆರೆಮರೆ ಪರಿದಿರೆ ಮೀರಿ ಸಾರಿ ವಾರಿಸಿ ಪಿಡಿದೆರ್ಪೆನೋ, ವಾರಿಸಿ ಪಿಡಿದೆರ್ಪೆನೋ. ಕರಗತ ನೆನಿಪ, ಹರಿ ಕರಗತ ನೆನಿಪ. ನಿಸ್ಸಮಾನನಾದ ನಾನು ಬಿಗಿದು ಸಿಗಿದು ಬಿಡುವೆನೋ, ನಿಸ್ಸಮಾನನಾದ ನಾನು ಬಿಗಿದು ಸಿಗಿದು ಬಿಡುವೆನು. ಹರಿಯು ಗಿರಿಯು ಸರಿಯ ನನಗೆ ಹರಿವದಕನ ನಿರುವೆನೋ, ಹರಿಯು ಗಿರಿಯು ಸರಿಯ ನನಗೆ ಹರಿವದಕನ ನಿರುವೆನು. ನಿಸ್ಸಮಾನನು ಅದಟ ಪಡುವಟ, ನಿಸ್ಸಮಾನನು ಅದಟ ಪಡುವಟ, ನಿಸ್ಸಮಾನನು ಅದಟ ಪಡುವಟ. ಕರಗತ ನೆನಿಪ, ಹರಿ ಕರಗತ ನೆನಿಪ, ಕರಗತ ನೆನಿಪ, ಹರಿ ಕರಗತ ನೆನಿಪ, ಕರಗತ ನೆನಿಪ, ಹರಿ ಕರಗತ ನೆನಿಪ. ಶಂಕರ ಸಾಂಬ ಶಿವ, ಶಂಭೋ ಶಂಕರ ಸಾಂಬ ಶಿವ. ಅಂಬಾರಮಣನೆ ಗೌರಿ ಮನೋಹರ,
ಅಂಬಾರಮಣನೆ ಗೌರಿ ಮನೋಹರ ಶಂಭೋ ಶಂಕರ ಮಹದೇವ ನಿರ್ಗುಣನೆ ನಿರ್ಮಲನೆ ನಿರ್ಗುಣನೆ ನಿರ್ಮಲನೆ ನೀಲಕಂದರನ ನಿಗಮ ಗೋಚರಣ ನಾಗಾಭರಣನೆ ನಗೆ ಮುಗ ಸುಂದರ ನೀಲಕಂದರನ ನಿಗಮ ಗೋಚರಣ ನಾಗಾಭರಣನೆ ನಗೆ ಮುಗ ಸುಂದರ ಶಂಭೋ ಶಂಕರ ಸಾಂಬ ಶಿವ ಅಂಬಾರಮಣನೆ ಗೌರಿ ಮನೋಹರ ಅಂಬಾರಮಣನೆ ಗೌರಿ ಮನೋಹರ ಶಂಭೋ ಶಂಕರ ಸಾಂಬ ಶಿವ ಚಂದ್ರಗಂಗೆ ಕೊರಳಲ್ಲಿ ಸರ್ಪ ರುದ್ರಾಕ್ಷಿ ಮಾಲೆ ಧರಿಸಿ ಹಣೆಯಲ್ಲಿ ಭಸ್ಮ ಕರದಲ್ಲಿ ಸೂಲ ಬಳಿಯಲ್ಲಿ ಸತಿಯ ವರಸಿ ಚಂದ್ರಗಂಗೆ ಕೊರಳಲ್ಲಿ ಸರ್ಪ ರುದ್ರಾಕ್ಷಿ ಮಾಲೆ ಧರಿಸಿ ಹಣೆಯಲ್ಲಿ ಭಸ್ಮ ಕರದಲ್ಲಿ ಸೂಲ ಬಳಿಯಲ್ಲಿ ಸತಿಯ ವರಸಿ ನಂದಿ ಭೃಂಗಿಯೊಡನೆ ರಾರಾಜಿಪ ಶಿವನೇ ನಂದಿ ಭೃಂಗಿಯೊಡನೆ ರಾರಾಜಿಪ ಶಿವನೇ ನಾಗ ಭರಣ ನಿನ್ನ ಚರಣ ನಾಗ ಭರಣ ನಿನ್ನ ಚರಣ ನಾಗಭರಣ ನಿನ್ನ ಚರಣ ನಾಗಭರಣ ನಿನ್ನ ಚರಣ ನಾಗಭರಣ ನಿನ್ನ ಚರಣ ನಾಗಭರಣ ನಿನ್ನ ಚರಣ ಶಂಭೋ ಶಂಕರ ಸಾಂಬ ಶಿವ ಅಂಬಾರಮಣನೆ ಗೌರಿ ಮನೋಹರ ಅಂಬಾರಮಣನೆ ಗೌರಿ ಮನೋಹರ ಶಂಭೋ ಶಂಕರ ಸಾಂಬ ಶಿವ ಸಾಂಬ ಶಿವ ಸಾಂಬ ಶಿವ ಶಂಭೋ ಮಹಾದೇವ ಶಂಭೋ ಮಹಾದೇವ ಶಂಭೋ ಮಹಾದೇವ ಇಲ್ಲಿ ಯಾರೋ ಕುಳಿತಿರುವಂತೆ ಕಾಣುತ್ತಿದೆ. ಇವನನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುವ. ಓ, ಇವನು ಶಿವಯೋಗಿ ಅಂತಾನೆ. ಕರಣಂ ವ್ಯಾಪಾರ ಸಂಗಂ ಪರಿದಿರೇ ಕರಣಂ ವ್ಯಾಪಾರ ಸಂಗಂ ಪರಿದಿರೇ ನಿಜಾಸ್ತಾಗ್ರ
ಧ್ಯಾನಾಂತರಂಗಂ ಮೆರೆವ ನಮಮ ಯೋಗೀಂದ್ರ ಸಾನಂದ್ರ ಸಾಂದ್ರಂ ಆ ಶಿವಯೋಗೇಂದ್ರನಿಗೆ ನನ್ನ ಪ್ರಣಾಮಗಳು. ಮಹಾದೇವ ಮಹಾದೇವ, ನೀನು ಬ್ರಹ್ಮನ ಮೊಮ್ಮಗನು. ದೈತ್ಯ ಕುಲಕ್ಕೆಲ್ಲ ನೀನೇ ಚಕ್ರವರ್ತಿ. ಶಿವಯೋಗೇಂದ್ರ ಪ್ರಪಂಚವನ್ನೆಲ್ಲ ಗಲಭರಿಸಿದರು. ಆ ನನ್ನ ಪರಮ ವೈರಿ ನನ್ನ ಕಣ್ಣಿಗೆ ಸಿಗುತ್ತಿಲ್ಲ. ನೀವು ಅವನಿರುವ ಸ್ಥಳವನ್ನು ತೋರಿಸಬೇಕು. ಚಕ್ರವರ್ತಿ, ಆ ಹರಿಯು ಮಹಾಮಾಯಾವಿ. ಆತನಿಲ್ಲದ ಸ್ಥಳಗಳೇ ಇಲ್ಲ. ಆತನು ತನಗೆ ಬೇಕಾದವರಿಗೆ ಮಾತ್ರ ಕಾಣಿಸಿಕೊಳ್ಳುವನು. ಈ ಲೋಕದ ಕಪಟ ನಾಟಕಗಳಿಗೆಲ್ಲ ಅವನೇ ಸೂತ್ರಧಾರಿ. ಹೊಗಳಿಕೆ ಬೇಡ, ನೀವು ಅವನಿರುವ ಸ್ಥಳವನ್ನು ತೋರಿಸಿದರೆ ಸಾಕು. ಚಕ್ರವರ್ತಿ, ಏನು ಹೇಳಲಿ? ವೈಕುಂಠ, ಕ್ಷೀರ ಸಮುದ್ರ, ಜ್ಞಾನಿಗಳ ಹೃದಯ, ಇವೇ ಅವನಿರುವ 3 ಸ್ಥಳಗಳು. ಪರಾಕ್ರಮಿಯಾದ ನೀನು ಅಲ್ಲಿಗೆಲ್ಲ ಬಂದು ಹಿಡಿದು ಬಿಡುವೆಂದು. ಆಗೋ ಅಲ್ಲಿ ನೋಡು. ಎಲ್ಲಿ ಎಲ್ಲಿ? ಈಗೋ ಇಲ್ಲಿ ನೋಡು. ಎಲ್ಲಿ ಎಲ್ಲಿ? ನಿನ್ನ ಹೃದಯದಲ್ಲೇ ಹೊಕ್ಕಿರುವನ್ನು ನೋಡು. ಎಲ್ಲ ಮಾಯಾವಿ, ವಂಚಕಿ, ವಂಚಿಸಿ ಮಾಯವಾದೆಯ. ದೇಶ ಹೊಕ್ಕುತ್ತಿದೆ, ರಕ್ತ ಕುದಿಯುತ್ತಿದೆ, ಸೇಡಿನ ಜ್ವಾಲೆ ಉರಿಯುತ್ತಿದೆ. ದೇಶ ಹೊಕ್ಕುತ್ತಿದೆ, ರಕ್ತ ಕುದಿಯುತ್ತಿದೆ, ಸೇಡಿನ ಜ್ವಾಲೆ ಉರಿಯುತ್ತಿದೆ. ಬಿಡೆನೋ ಹರಿಯ, ಬಿಡೆನೋ ಹರಿಯ, ಮೃಡನಾಣೆಗೂ ಮೃಡನಾಣೆಗೂ ಮೃಡನಾಣೆಗೂ. ದೇಶ ಹುಕ್ಕುತ್ತಿದೆ, ರಕ್ತ ಕುದಿಯುತ್ತಿದೆ, ಸೇಡಿನ ಜ್ವಾಲೆ ಉರಿಯುತ್ತಿದೆ, ಸೇಡಿನ ಜ್ವಾಲೆ ಉರಿಯುತ್ತಿದೆ. ಶಿವಯೋಗಿಯಾಗಿ ಬಂದೆ, ನನ್ನೆದುರಿನಲ್ಲಿ ನಿನ್ನೆ, ನಿನ್ನ ಗರ್ಭದಿಂದ ನಾ ಮೋಸ ಹೋದೆ. ಶಿವಯೋಗಿಯಾಗಿ ಬಂದೆ, ನನ್ನೆದುರಿನಲ್ಲಿ ನಿನ್ನೆ, ನಿನ್ನ ಕಪಟದಿಂದ ನಾ ಮೋಸ ಹೋದೆ. ಕಡಲೊಳಗೆ ಅಡಗಿದರು, ಕಪಟ ವೇಷವ ತಾಳಿದರು. ಕಡಲೊಳಗೆ ಅಡಗಿದರು, ಕಪಟ ವೇಷವ ತಾಳಿದರು. ಮಾಯಗಾರ ನಾನು ನಿನ್ನ ಬಿಡನು. ದೇಶ ಹೊಕ್ಕುತ್ತಿದೆ, ರಕ್ತ ಕುದಿಯುತ್ತಿದೆ, ಸೇಡಿನ ಜ್ವಾಲೆ ಹುರಿಯುತ್ತಿದೆ, ಸೇಡಿನ ಜ್ವಾಲೆ ಹುರಿಯುತ್ತಿದೆ, ಸೇಡಿನ ಜ್ವಾಲೆ ಹುರಿಯುತ್ತಿದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪ್ರೇಮಗಾನ ಹಾಡಿನಲ್ಲಿವ ಬಾರೆ ಪ್ರಿಯ ರಮಣಿ, ಬಳಿಗೆ ಬಾರೆ ಪ್ರಿಯ ರಮಣಿ. ಪ್ರೇಮಗಾನ ಹಾಡಿನಲ್ಲಿವ ಬಾರೆ ಪ್ರಿಯ ರಮಣಿ, ಬಳಿಗೆ ಬಾರೆ ಪ್ರಿಯ ರಮಣಿ. ಒಲವಿಂದ ಒಂದಾಗಿ, ಒಲವಿಂದ
ನಲಿದಾಡುವ ಪ್ರೇಮಗಾನ ಹಾಡಿ ನಲಿವ ಬಾರ್ಯ ಪ್ರಿಯ ರಮಣಿ ಬಳಿಗೆ ಬಾರ್ಯ ಪ್ರಿಯ ರಮಣಿ. ಚೆಲುವು ಈ ಒಲವು ನನಗಾಗಿಯೇ ಹೊತ್ತು ಬಂದಂತ ಸಿರಿದೇವಿಯೇ ನಿಸ ನಿಸದ ಮಪ ಗರಿಸ ನಿಸ ಗರಿಸ ನಿಸ ನಿಸದ ಮಪ ಗರಿಸ ನಿಸ ನಿಸದ ನಿಪದ ಪಾದ ಮಾಪ ಗರಿ ಗರಿಸ ನಿಸ ಗರಿಸ ನಿಸ ಗರಿಸ ನಿಸ. ಈ ನಿನ್ನ ಹಂದವನು ನಾ ಮೆಚ್ಚಿದೆ ಅನುಗಾಲ ಜೊತೆ ಇರಲು ಮನ ಬಯಸಿದೆ. ಈ ಹೃದಯ ನಿನಗ ತಾಮಿಡಿದಿದೆ ಅನುಗಾಲ ಜೊತೆ ಇರಲು ಮನ ಬಯಸಿದೆ. ಈ ಹೃದಯ ನಿನಗಾಗಿ ತಾಮಿಡಿದಿದೆ. ಈ ಹೃದಯ ನಿನಗಾಗಿ ತಾಮಿಡಿದಿದೆ. ಬಚ್ಚಿಟ್ಟುಕೊಂಡು ನಲಿಯುತ್ತಿದೆ ಬಚ್ಚಿಟ್ಟುಕೊಂಡು ನಲಿಯುತ್ತಿದೆ. ಪ್ರೇಮಗಾನ ಹಾಡಿ ನಲಿವ ಬಾರ್ಯ ಪ್ರಿಯ ರಮಣಿ ಬಳಿಗೆ ಬಾರ್ಯ ಪ್ರಿಯ ರಮಣಿ. ವದನೆ ಸುಂದರ ನಯನೆ ಅಂದಗಾತಿ ಬಾರೇ ಒಲವಿನ ಚಲಿವಿನ ಹಂದದ ಕುಸುಮದ ಆನಂದವತಾರೆ. ಚಂದಿರ ವದನೆ ಸುಂದರ ನಯನೆ ಅಂದಗಾತಿ ಬಾರೇ ಒಲವಿನ ಚಲಿವಿನ ಹಂದದ ಕುಸುಮದ ಆನಂದವತಾರೆ. ಮಧುರ ಗಾನವೇ ಹಮರ ಪ್ರೇಮವೇ ನಿನ್ನೊಲಮೆ ತೋರೇ ಮಧುರ ಗಾನವೇ ಹಮರ ಪ್ರೇಮವೇ ನಿನ್ನೊಲಮೆ ತೋರೇ. ನಿನ್ನನ್ನು ಕಂಡು ಬಲು ಮೋಹಗೊಂಡು ಓ ಹೃದಯ ದೇವತೆ ಬಾರೆ. ನಿನ್ನನ್ನು ಕಂಡು ಬಲು ಮೋಹಗೊಂಡು ಓ ಹೃದಯ ದೇವತೆ ಬಾರೆ. ಪ್ರೇಮ ಗಾನ ಹಾಡಿ ನಲಿವ ಬಾರ್ಯ ಪ್ರಿಯ ರಮಣಿ ಬಳಿಗೆ ಬಾರ್ಯ ಪ್ರಿಯ ರಮಣಿ. ಒಲವಿಂದ ಒಂದಾಗಿ ಒಲವಿಂದ ಒಂದಾಗಿ ಆನಂದದಿಂದ ನಲಿದಾಡುವ ಪ್ರೇಮಗಾನ ಹಾಡಿ ನಲಿವ ಬಾರ್ಯ ಪ್ರಿಯ ರಮಣಿ ಬಳಿಗೆ ಬಾರ್ಯ ಪ್ರಿಯ ರಮಣಿ. La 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 ಎಲವೋ ಹರಿ ಕಪಟಿ ಮಾಯಾವಿ ಎಲ್ಲಿ ಮರೆಯಾಗಿ ಹೋದೆವು
ಈ ದೈತ್ಯನಿಗೆ ಹೆದರಿ ಮರೆಯಾಗಿ ಹೋದೆಯೇನೋ? ನಿನ್ನಂತಹ ದುಷ್ಟರ ಕಣ್ಣಿಗೆ ಅವನು ಕಾಣಿಸುವುದಿಲ್ಲ. ಯಾವನು ಹಾಗೆಂದವನು? ನಾನು. ನೀನು ಎಲ್ಲಾ ವಿಸರ್ಜಂತುವೆ, ಸಹಸ್ರವಾಯುಗಳಿಂದ ವಿಷ ಕಕ್ಕುವ ದುಷ್ಟ ನೀನೋ ನಾನು? ಹೊಕ್ಕುತ್ತಿರುವ ಆಕ್ರೋಶದಲ್ಲಿ ನಿನ್ನನ್ನು ಸೀಳಿ ಬಿಡುತ್ತಿದ್ದೆ. ಹರಿಯನ್ನು ಕೊಲ್ಲಲು ಬಂದು ಹಾವನ್ನು ಕೊಂದನೆಂಬ ಅಪಕೀರ್ತಿ ಬರಬಾರದೆಂದು ಸುಮ್ಮನೆ ಬಿಟ್ಟಿದ್ದೇನೆ. ಆ ನಿನ್ನ ಹಂಜು ಮುರುಕನಿಗೆ ಹೇಳು, ಅವನಿಗೆ ಸಾವು ಸಮೀಪಿಸಿದೆಂದು. ಬಗ್ಗಿಸ ತಲೆಯನ್ನ, ಬಗ್ಗಿಸ ತಲೆಯನ್ನ. ಹೇ ಹಂಜು ಮುರುಕ ಹೇಳಿ ದಾನವ ವೀರನ ನೋಡಿ ಪಾಲ್ಗಳ ತೊರೆದು ಸತಿಯ ಕರ ಬಿಡಿದು ಎಲ್ಲಿ ಓಡಿದೆಯೋ ರಣೇಡಿ. ಎಲ್ಲಿ ಮರೆಯಾದೆ ಭಗವಂತನೇ, ಎಲ್ಲಿ ಮರೆಯಾದೆ? ಎಲ್ಲಿ ಮರೆಯಾದೆ ಭಗವಂತನೇ, ಎಲ್ಲಿ ಮರೆಯಾದೆ? ಕುರುಡ ಹರಿಯ ನಿನ ಕರುಳ ಬಗೆಯಲ್ಲಿ ಬಿಡನು ಶಿವನಾಣೆ. ಭಗವಂತನೇ ಎಲ್ಲಿ ಮರೆಯಾದೆ, ಭಗವಂತನೇ ಎಲ್ಲಿ ಮರೆಯಾದೆ? ಧಿಕ್ಕರಿಸಿ ನಿನ್ನ ಸೊಕ್ಕ ಮುರಿದು ನಾ ಸಿಗಿದು ಹೆಸರು ನಿನ್ನ. ಹುಕ್ಕಿ ಬರುವರನ ಕೋಪದಲ್ಲಿ ನಾ ಸೊಟ್ಟು ಬಿಡುವೆ ನಿನ್ನ. ಧಿಕ್ಕರಿಸಿ ನಿನ್ನ ಸೊಕ್ಕ ಮುರಿದು ನಾ ಸಿಗಿದು ಹೆಸರು ನಿನ್ನ. ಹುಕ್ಕಿ ಬರುವರನ ಕೋಪದಲ್ಲಿ ನಾ ಸೊಟ್ಟು ಬಿಡುವೆ ನಿನ್ನ. ಎಲ್ಲಿರುವೆ ಬಾರೋ, ಎಲ್ಲಿರುವೆ? ಎಲ್ಲಿರುವೆ ಬಾರೋ, ಎಲ್ಲಿರುವೆ? ಧೈರ್ಯವಿದ್ದರೆ ದೈತ್ಯನೆದುರಿಗೆ ಸಾಹಸವಾತೋರು. ಭಗವಂತನೇ ಎಲ್ಲಿ ಮರೆಯಾದೆ, ಭಗವಂತನೇ ಎಲ್ಲಿ ಮರೆಯಾದೆ? ದುರುಳ ಹರಿಯ ನಿನ ಕರುಳ ಬಗೆಯಲ್ಲಿ ಬಿಡನು ಶಿವನಾಣೆ. ಭಗವಂತನೇ ಎಲ್ಲಿ ಮರೆಯಾದೆ, ಭಗವಂತನೇ ಎಲ್ಲಿ ಮರೆಯಾದೆ, ಭಗವಂತನೇ ಎಲ್ಲಿ ಮರೆಯಾದೆ? ನಮ್ಮ ಆಕ್ರಮಣದಿಂದ ಕಂಗೆಟ್ಟಿರುವ ನತದೃಷ್ಟರೇ, ಅಮರರಾದರೂ ಮರಗಳಂತೆ ಚಲಿಸಲಾಗದೆ ನಿಂತಿರುವ ದೇವತೆಗಳೇ, ಎಂದಿಗೆ ನಿಮ್ಮ ಸ್ವಾತಂತ್ರ್ಯ ಸತ್ತಿತು, ಅಟ್ಟಹಾಸ ಹೊಳೆಯಿತು, ವೈಭವ ಮುಗಿಯಿತು. ಚಿಂತಿಸಬೇಡಿ, ಚಿಂತಿಸಬೇಡಿ. ಲೋಕಲೋಕಗಳನ್ನೆಲ್ಲ ಪಾಲಿಸುವ ಈ ಲೋಕೇಶ್ವರ ನಿಮ್ಮನ್ನೆಂದಿಗೂ ಅನಾಥರನ್ನಾಗಿ ಮಾಡುವುದಿಲ್ಲ. ನಿಮಗಾಗಿ ಈಗಾಗಲೇ ಹೊಸ ಯೋಜನೆಗಳು ಸಿದ್ಧಗೊಂಡಿವೆ. ಮಹೇಂದ್ರ, ನೀನು ನಮ್ಮರ ಮನೆಯ ಹೂಡಿಗದವನಾಗಿ ಬಿದ್ದಿರಬೇಕು. ಅಗ್ನಿ, ನಿನ್ನ ಕೆಲಸ ನಮ್ಮರ ಮನೆ ಪಾಕಶಾಲೆಯ ಮೇಲ್ವಿಚಾರಣೆ. ವಾಯು, ನಾವು ನಿಂತಲ್ಲಿ, ಕುಳಿತಲ್ಲಿ, ಮಲಗಿದಲ್ಲಿ ನಮ್ರತೆಯಿಂದ ಸುಗಂಧಯುಕ್ತ ತಂಗಾಳಿ ಬೀಸುತ್ತಿರಬೇಕು. ಅರುಣ, ಪ್ರಾತಃ ಕಾಲವಾದೊಡನೆ ನೀನು ಬಂದು ನಮ್ಮ ಪಾದ ತುಳಿಯಬೇಕು. ಯಮಧರ್ಮ, ಮೃತ್ಯು ದೇವತೆ, ಪಾಪ, ನಾನೇ ನಿನಗೆ ಮೃತ್ಯುವಾಗಿ ಬಂದು ಬಿಟ್ಟೆ ಅಲ್ಲವ? ಭಯಪಡಬೇಡ, ಭಯಪಡಬೇಡ. ನಿನಗೋ ನಮ್ಮರ ಮನೆಯ ಕಾವಲುಗಾರ ಕೆಲಸ ನಿನಗೆ ಮೀಸಲಿದೆ. ಕೋಣದ ಮೇಲೆ ಕುಳಿತಿಯೇ ಕೆಲಸ ಮಾಡು. ನಾರಾಯಣ ನಾರಾಯಣ. ಯಾವನಾವನು? ಅಭ್ಯಾಸ ಬಲ, ಅಭ್ಯಾಸ ಬಲ, ಅಭ್ಯಾಸ ಬಲ, ಅಭ್ಯಾಸ ಬಲ. ಏನಾದ್ರೆ ಯಾರು ಒಂದು ನಿನ್ನ ಅಭ್ಯಾಸ ಬಲ? ಲೋಕ ಲೋಕಕ್ಕೆಲ್ಲ ನಾವೇ ಸಾರ್ವಭೌಮರು. ಅಮೃತವಾಣಿ, ಅಮೃತವಾಣಿ, ದಿವ್ಯವಾಣಿ, ದಿವ್ಯವಾಣಿ. ಇದೇನು ಇಂದ್ರಾದಿ ದೇವತೆಗಳು ಇಲ್ಲಿ
ಹೀಗೆ ಸೋತು ನಮಗೆ ಬಂದಿಗಳಾಗಿದ್ದಾರೆ. ಆಗಬೇಕಾದ್ದೆ ಆದರೆ ಏನಾದರೆ ಪಾಲಕರನ್ನು ಸೆರೆ ಹಿಡಿದರೆ ಲೋಕಗಳ ಗತಿ ನಾವಿಲ್ಲವೇ? ನೀನಿದ್ದರೆ ಏನಯ್ಯ ಪ್ರಯೋಜನ? ದಾನವೇಂದ್ರ ಕಾಲ ಕಾಲಕ್ಕೆ ಮಳೆ ಕೊಡಲು ಸಾಧ್ಯವೇ? ಅಗ್ನಿಯಂತೆ ದಹಿಸಲು ಸಾಧ್ಯವೇ? ಗಾಳಿಯಂತೆ ಬೀಸಲು ಸಾಧ್ಯವೇ? ನಿಜ ನಿಜ, ನಮಗಿದು ಒಳ್ಳೆಯದೇ ಇಲ್ಲವಲ್ಲ. ಈಗ ನಾನೇನು ಮಾಡಲಿ ನಾರದರೆ? ಹೇಗೋ ದಿಕ್ಪಾಲಕರು ದಿಕ್ಕೆಟ್ಟು ಶರಣಾಗತರಾಗಿದ್ದಾರೆ, ಬಿಡುಗಡೆ ಮಾಡಿಬಿಡು. ಯಥಾಸ್ಥಾನದಲ್ಲಿ ನಿನ್ನಾಜ್ಞೆಯಂತೆ ಕೆಲಸ ಮಾಡಿಕೊಂಡಿರಲಿ. ಅದು ಸರಿ. ಸೇನಾಪತಿ ಇವರೆಲ್ಲರೂ ಹೊರಗಟ್ಟು. ಏನಾದರೆ ಬಾ. ಹೀಗೆ ಇದರಲ್ಲಿ ನಿನ್ನ ಕುತಂತ್ರವೇನಾದರೂ? ಎಲ್ಲಿಯಾದರೂ ಉಂಟೆ? ಹೇಗಿರಬಾರದು. ಎಷ್ಟೇ ಆಗಲಿ ನಿನ್ನ ದೇವತಾ ಪಕ್ಷಪಾತಿಯಲ್ಲವೇ? ಅದು ಆಗ ಈ ನಾರದ ಯಾರು ಪದವಿಯಲ್ಲಿರುತ್ತಾರೋ ಅವರ ಪಕ್ಷಪಾತಿ. ಬಲೆ ಅದು ಬದುಕುವವರ ಲಕ್ಷಣ. ಎಲ್ಲರೂ ಹೇಳಿ, ಹಿರಣ್ಯಕಶಿಪುವೇ ಲೋಕೇಶ್ವರ. ದೇವತೆಗಳೇ, ಇನ್ನು ಮುಂದೆ ನೀವು ಮಾಡುವ ಯಜ್ಞ ಯಾಗಾದಿಗಳ ಹವಿರ್ಭಾಗವೆಲ್ಲ ನಮಗೆ ಸೇರಬೇಕು. ಒಪ್ಪಿಕೊಳ್ಳಿ. ಈ ಕ್ಷಣದಿಂದ ನಮ್ಮ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ನಮ್ಮ ಆಜ್ಞೆಯನ್ನು ಶಿರಸಾವಹಿಸಬೇಕು. ಓಹೋ, ಆಗಬಹುದು. ನಿನಗೆಲ್ಲ ಹೇಳಿದ್ದು ಅವರಿಗೆ ನಿಮಗೆ. ಎಲ್ಲರೂ ಹೇಳಿ, ಹಿರಣ್ಯಕಶಿಪುವೇ ಲೋಕೇಶ್ವರ. ಆಪತ್ಕಾಲದಲ್ಲಿ ಪಾಪವಿಲ್ಲ ಹೇಳಿ, ಹಿರಣ್ಯಕಶಿಪುವೇ ಲೋಕೇಶ್ವರ. ಸಾಗರದಿ ನಗುತ್ತಲಲ್ಲಿ ಕ್ಷೀರಸಾಗರದಿ ನಗುತ್ತಲಲ್ಲಿ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೇನು ಕ್ಷೀರಸಾಗರದಿ ನಗುತ್ತಲಲ್ಲಿ ದೋವೆಯೇ. ಪ್ರಣವ ಭಕ್ತ ಪಾಲ ಗಣಲೀಲ ಗಾನಲೋಲ ಪ್ರಣವ ಭಕ್ತ ಪಾಲ ಗಣಲೀಲ ಗಾನಲೋಲ ಜಯ ಕೋಮಲ ಜಯ ಶ್ಯಾಮಲ ಜಯ ಕೋಮಲ ಜಯ ಶ್ಯಾಮಲ ಜಯ ಪೀತ ಭರದರ ಶೋಭಿತ ಸುಂದರ ಕ್ಷೀರ ಸಾಗರದಿ ನಗುತ್ತಲಲ್ಲಿ ಕ್ಷೀರ ಸಾಗರದಿ ನಗುತ್ತಲಲ್ಲಿ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೇನು ಕ್ಷೀರಸಾಗರದಿ ನಗುತ್ತಲಲ್ಲಿ ದೋಲೆಯೇ. ನಾರಾಯಣ. ಸ್ವಾಮಿ, ಇಂದೇಕೋ ನನ್ನ ಮೊಮ್ಮಗನ್ನು ನೋಡಬೇಕೆಂಬ ಬಯಕೆ ಬಹಳವಾಗಿ ಬಾಧಿಸುತ್ತಿರುವುದಲ್ಲ. ದೇವಿ, ಸಾವಧಾನ. ನಿಮ್ಮ ಮೊಮ್ಮಗವನ್ನು ನೋಡುವ ಅದೃಷ್ಟ ಬಂದೇ ಬರುವುದು. ಕಾಯದು ಸ್ವಾಮಿ,
ನೋಡಿದಿರಾ ಈ ನಮ್ಮ ಮೊಮ್ಮಗುವನ್ನು? ಇವನಿಂದಲೇ ನಮ್ಮ ವಂಶ ಉದ್ಧಾರವಾಗುವುದೆಂದು ನಾರದ ಮಹಾತ್ಮರು ಹೇಳಿರುವರು. ನಿಜ ದೇವಿ, ಸೂರ್ಯ ಚಂದ್ರ ಇರುವ ತನಕ ಜಗತ್ತು ಕೊಂಡಾಡುವಂತ ಮಹಾನ್ ಪುರುಷನಾಗುತ್ತಾನೆ ಈ ಪ್ರಹ್ಲಾದ. ಎಷ್ಟೇ ಆಗಲಿ ನಮ್ಮ ಮಗನಲ್ಲವೇ, ತಂದೆಯಂತೆಯೇ ಮಗ. ತಂದೆಯ ಸ್ಥಾನದಲ್ಲಿರೋರೆಲ್ಲ ಬಯಸುವುದೇ ಹಾಗೆ, ಜರುಗುವುದೆಲ್ಲ ಅವರವರ ಪುಣ್ಯ ವಿಶೇಷದಂತೆ. ಅದು ನಿಜವೇ. ನಿಮ್ಮ ಹಾಗೆ ನಾನಾಗಿದ್ದಿದ್ದರೆ ಮೂಗು ಹಿಡಿದು ಕುಳಿತುಕೊಳ್ಳಬೇಕಾಗಿತ್ತು. ಏನೋ ನಮ್ಮ ಪೂರ್ವ ಪುಣ್ಯ ವಿಶೇಷ. ಲೋಕಲೋಕಗಳನ್ನೆಲ್ಲ ನಮ್ಮ ಹಂಕೆಯಲ್ಲಿಟ್ಟುಕೊಂಡು ಅಭಿನವ ಪರಮೇಶ್ವರನಂತೆ ಕಂಗೊಳಿಸುತ್ತಿದ್ದೇವೆ. ಅಭಿನವ ಪರಮೇಶ್ವರ ಹಾಗೆ ಮೂಗು ಹಿಡಿದು ಕುಳಿತಿಂದಲೇ ನಿನ್ನಂತ ಪರಾಕ್ರಮಶಾಲಿ ಮಗನಾಗಿ ಪಡೆದದ್ದು. ಹೋ, ಇರಬಹುದು. ಅಮ್ಮ, ತಂದೆ, ನೀವೇಕೆ ಈ ಗುಡಿಸಿನಲ್ಲಿ ನಿವಾಸ ಮಾಡಬೇಕು? ನಮ್ಮರ ಮನೆಗೆ ಬಂದು ಈ ನಿಮ್ಮ ಕುಮಾರನ ವೈಭವವನ್ನು ನೋಡಿ ಆನಂದ ಪಡಬಾರದೇಕೆ? ಹಿರಣ್ಯ, ಕಣ್ಣಾರೆ ಕಾಣುವುದಕ್ಕಿಂತ ಕಿವಿಯಾರೆ ಕೇಳುವುದೇ ಹೆಚ್ಚು ಸಂತೋಷ, ಹೆಚ್ಚು ತೃಪ್ತಿ. ಅಲ್ಪ ಸಂತೋಷಗಳು, ಅಲ್ಪ ತೃಪ್ತರು. ಏನಂದೆ? ನಿನಗಲ್ಲಮ್ಮ ನಾ ಹೇಳಿದ್ದು. ಅಬ್ಬೋ, ನಿನ್ನ ಪತಿ ದೇವರ ವಿಚಾರದಲ್ಲಿ ನಾನೇನಾದರೂ ಮಾತನಾಡಿದರೆ ನಿನಗದೆಷ್ಟೊಂದು ಸ್ವಾಭಿಮಾನ. ಮತ್ತೆ ಇರುವುದಿಲ್ಲವೇ? ಇರಲಿ. ನಾನು ಹೇಳಿದ್ದು ನಿನ್ನ ಪತಿ ದೇವರು ಎಷ್ಟೇ ಆಗಲಿ ದೇವತಾ ಪಕ್ಷಪಾತಿಯಲ್ಲವೇ, ಅದಕ್ಕಾಗಿ ಹಾಗಂದೆ ಅಷ್ಟೇ. ಮಗನೇ, ಕಣ್ಣುಗಳೆರಡಿದ್ದರೂ ಕಾಣುವ ನೋಟ ಒಂದೇ. ಮಕ್ಕಳೆಷ್ಟೇ ಇದ್ದರೂ ಹೆತ್ತವರ ಪ್ರೀತಿ ಒಂದೇ. ಈ ಸೃಷ್ಟಿ ಭಗವಂತನಾಡಿಸುವ ನಾಟಕ. ಆ ನಾಟಕದಲ್ಲಿ ಬರತಕ್ಕ ಪಾತ್ರಧಾರಿಗಳನ್ನು ವೀಕ್ಷಿಸುವ ಪ್ರೇಕ್ಷಕರು ನಾವು. ಆ ನಿಮ್ಮ ನಾಟಕದಲ್ಲಿ ನಮ್ಮ ಪಾತ್ರಾಭಿನಯ ಹೇಗಿದೆ? ತುಂಬಾ ಸೊಗಸಾಗಿದೆ. ಆ ನಿಮ್ಮ ಮಕ್ಕಳ ದೇವತೆಗಳ ಪಾತ್ರ ಅದು ಚೆನ್ನಾಗಿದೆ. ಇದು ಚೆನ್ನಾಗಿದೆ. ಪಾತ್ರಧಾರಿಗಳು ನಾವು, ಪ್ರೇಕ್ಷಕರು ಮತ್ತು ವೀಕ್ಷಕರು ನೀವು. ಈಗ ನೀವು ನನ್ನೊಡನೆ ನಮ್ಮರ ಮನೆಗೆ ಬಂದರೆ ಆ ನಿಮ್ಮ ಮಕ್ಕಳ ದೇವತೆಗಳ ಪಾತ್ರವನ್ನು ಚೆನ್ನಾಗಿ ವೀಕ್ಷಿಸಬಹುದು. ಹಾಗಲಿ ಹಿರಣ್ಯ, ಅವನ ಪ್ರೇರಣೆಯಾದಾಗ ಒಂದೇ ಬರುತ್ತೇವೆ. ಬನ್ನಿ ನಾವು ನಿಮಗಾಗಿ ಕಾದಿರುತ್ತೇವೆ. ಕಯಾದು ನಡೆ. ಬರುತ್ತೇನೆ. ಹಿರಣ್ಯ ಸ್ವಾಮಿ, ನೋಡಿದಿರ ಇವನ ರೀತಿ ನೀತಿಯೇ ಹೀಗೆ ಬದಲಾಗಿರುವುದಲ್ಲ? ದೇವಿ, ಹುಟ್ಟಿದ ಮಕ್ಕಳು ಹಾಗೆ ಇರಲು ಸಾಧ್ಯವಿಲ್ಲ. ಬೆಳೆಯುತ್ತವೆ, ಬೆಳೆದ ಹಾಗೆ ಶಕ್ತಿ ಬರುತ್ತದೆ. ಶಕ್ತಿ ಬಂದ ಹಾಗೆ ಅವರ ನಡತೆ, ಮಾತು ಎಲ್ಲವೂ ವ್ಯತ್ಯಾಸವಾಗುತ್ತದೆ. ಸ್ವಾಮಿ, ಇದರಿಂದ ಮುಂದಾಗುವ ಪರಿಣಾಮವಾದರೂ ಏನು? ಅದರ ಚಿಂತೆ ಬಿಡು, ಭಗವಂತನಲ್ಲಿ ಧ್ಯಾನವಿಡು, ಶಾಂತಿ ಲಭಿಸುತ್ತದೆ. ಆಗಲಿ ಸ್ವಾಮಿ. ನಾರಾಯಣ ನಾಮದಲ್ಲಿ ಜಗವೇ ತುಂಬಿದೆ, ಈ ಜಗವೇ ತುಂಬಿದೆ. ದೇವಿ,
ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಅಮ್ಮನ ಬಾಳಿನ ನೆಮ್ಮದಿಗೆ ಕಣ್ಣ ನೀನೇ ಆಧಾರ ಅಮ್ಮನ ಬಾಳಿನ ನೆಮ್ಮದಿಗೆ ಕಣ್ಣ ನೀನೇ ಆಧಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಹತ್ತು ಜನ್ಮಗಳ ಪುಣ್ಯದ ಫಲವೋ ಮುತ್ತಂತೆ ಬಂದೆ ಹತ್ತು ಜನ್ಮಗಳ ಪುಣ್ಯದ ಫಲವೋ ಮುತ್ತಂತೆ ಬಂದೆ ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ ಆನಂದ ತಂದೆ ಆನಂದ ತಂದೆ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಮೂರು ಲೋಕವು ನಿನ್ನ ಪಾದಗಳ ಕೆಳಗೆ ಬಿದ್ದಿರೆ ಯಕ್ಷರಾಕ್ಷಸ ಕಿನ್ನರರೆಲ್ಲ ಗಡಗಡ ನಡುಗಿರೆ ಇಂದ್ರ ಅಗ್ನಿ ವಾಯು ವರುಣ ನಿನ್ನ ಸೇವೆಯ ಮಾಡಿರೆ ದರ್ಪದಿಂದ ದಾನವ ರಾಜ್ಯವ ತನ್ನ ನೀನಾಳು ಕಂದ ನೀನಾಳು ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರೋ ಶಿಶುವೆ ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರೋ ಶಿಶುವೆ ಮರೆಯದಿರೋ ಶಿಶುವೆ ಮರೆಯದಿರೋ ಶಿಶುವೆ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು ಬಂಗಾರ ನೀನು ನನ್ನ ಬಾಳಿಗೆ ಸೌಭಾಗ್ಯ ತಂದೆ ಚೆಲುವೆ ನೀನು ನನ್ನ ಬಾಳಿಗೆ ಸೌಭಾಗ್ಯ ತಂದೆ ಮಡದಿ ನಿನ್ನ ಕೈಯ ಹಿಡಿದು ಸಂತೋಷಗೊಂಡೆ ನಿಮ್ಮ ಪ್ರೀತಿಯ ನುಡಿಗೆ ಸ್ವಾಮಿ ಇನ್ನೂ ನಾ ಸೋತೆ ನಿಮ್ಮ ಪ್ರೀತಿಯ ನುಡಿಗೆ ಸ್ವಾಮಿ ಇನ್ನೂ ನಾ ಸೋತೆ ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಇನ್ನೂ ಬೆರಗಾದೆ ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಇನ್ನೂ ಬೆರಗಾದೆ ಇಂದು ಬೆರಗಾದೆ ಇಂದು ಬೆರಗಾದೆ ಬಾರೆ ಬಾರೆ
ಸುಕುಮಾರಿ ಬಾರೆ ನನ್ನ ಬಂಗಾರಿ ಬಾರೆ ಬಾರೆ ಸುಕುಮಾರಿ ಬಾರೆ ನನ್ನ ಬಂಗಾರಿ ಅಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಕುಮಾರ ಬಾಹಿ ಪೂಜ್ಯರೇ, ಈ ನಮ್ಮ ಕುಮಾರನಿಗೆ ಇಂದಿನಿಂದಲೇ ವಿದ್ಯಾಭ್ಯಾಸ ಪ್ರಾರಂಭಿಸಿ. ಆಗಬಹುದು ಮಹಾಪ್ರಭು. ಈ ನಮ್ಮ ಕುಮಾರ ದೈತ್ಯ ಕುಲವನ್ನೇ ಬೆರಗುವಂತ ಮಹಾಪುರುಷನಾಗಬೇಕು. ಅಪ್ಪಣೆ ಪ್ರಭು. ಕರೆದುಕೊಂಡು ಹೋಗಿ. ಬಾಪ ಬಾಪ ಪ್ರಹ್ಲಾದ ಬಾಪ. ಸಹೋದರ, ಏನ್ ಅದೃಷ್ಟ ನಮ್ದು. ನಾವು ಕಲ್ತಿರೋ ವಿದ್ಯೆನ ಇವನಿಗೆ ದಾರಿ ಎಳೆದ್ಬಿಟ್ರೆ ಯಶಸ್ಸು ಕೀರ್ತಿ ನಮಗೆ ಕಟ್ಟಿಟ್ಟ ಬುತ್ತಿ. ಹೌದೌದು. ಪೂಜ್ಯರಿ, ಏನಾಯ್ತಮ್ಮ? ಪೂಜ್ಯರಿ, ಪ್ರಹ್ಲಾದ ಕುಮಾರನು ಇನ್ನೂ ಚಿಕ್ಕವನು. ಹೌದೌದು. ಹಸಿವು ಬಾಯಾರಿಕೆಯನ್ನು ತಡೆಯತಕ್ಕವನಲ್ಲ. ರಾಜಕುಮಾರ ಅಲ್ವೇ? ತಂದೆ ತಾಯಿಗಳಿಂದ ದೂರವಿದ್ದು ಅಭ್ಯಾಸವಿಲ್ಲ. ಇನ್ನು ಚಿಕ್ಕ ವಯಸ್ಸು. ಹಾಗಾಗಿ ಅವನನ್ನು ಆಗಾಗ ಅರಮನೆಗೆ ಕರೆದುಕೊಂಡು ಬರಬೇಕು. ಅಯ್ಯೋ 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 ಅಯ್ಯೋ, ತಾವು ನಮ್ಮನ್ನ ಅಷ್ಟೊಂದು ಕೇಳ್ಕೋಬೇಕೇ ತಾಯಿ. ನಮ್ಗೆ ಮಕ್ಕಳು ಮರಿ ಇಲ್ವೇ ತಾಯಿ? ಕಾಲಾಗ್ದಿನ ಕ್ಷೇಮ ಬಿಡೋಯ ನಮಗ್ ಸೇರಿದ್ದು. ನೀವು ನಿಶ್ಚಿಂತೆ ಅಂದಿರಿ. ನಾವೇನ್ ಬರೋಣೇನಮ್ಮ? ಸಹೋದರ. ಅಣ್ಣ ಬಾಪ. ಏನದು? ಮಗನು ಹೋದ ದಾರಿಯನ್ನೇ ನೋಡುತ್ತಾ ನಿಂತು ಗುರುಪುತ್ರರೊಡನೆ ಏನೋ ಹೇಳುತ್ತಿದ್ದೆ. ನಾಚಿಕೆ ಏನಾದರೂ ಇರಲಿ ಹೇಳು. ಪ್ರಹ್ಲಾದ ಕುಮಾರನು ಇನ್ನೂ ಚಿಕ್ಕವನು. ಹಸಿವು ಬಾಯಾರಿಕೆಯನ್ನು ತಡೆಯತಕ್ಕವನಲ್ಲ. ತಂದೆ ತಾಯಿಗಳಿಂದ ದೂರವಿದ್ದು ಅಭ್ಯಾಸವಿಲ್ಲ. ಹಾಗಾಗಿ ಅವನನ್ನು ಆಗಾಗ ಅರಮನೆಗೆ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಿದ್ದೇನಷ್ಟೇ. ಅಯ್ಯೋ ಪಾಪ, ನೀನು ಹೇಳದಿದ್ದರೆ ಅವರಿಗೆ ಗೊತ್ತೇ ಆಗುತ್ತಿರಲಿಲ್ಲ. ಅದನ್ನು ಹೇಳುವಾಗ ಅದೇನು ವಯ್ಯಾರ, ಅದೇನು ವೈರಾಗ್ಯ, ಅದೇನು ಭಿನ್ನಾಣ. ಪೂಜ್ಯರೇ, ಪ್ರಹ್ಲಾದ ಇನ್ನು ಚಿಕ್ಕವನು, ಹಸಿವು ಬಾಯಾರಿಕೆಗಳನ್ನು ತಡೆಯತಕ್ಕವನಲ್ಲ. ಅವನನ್ನು ಆಗಾಗ ಅರಮನೆಗೆ ಕರೆದುಕೊಂಡು ಬರಬೇಕು. ಹಾಗೆ ಹೀಗೆ ಹೋಗೆ ನಿನ್ನೊಬ್ಬಳೇ ಮಕ್ಕಳನ್ನೆತ್ತವಳು. ಪಾಪ, ಅವರಾರಿಗೂ ಮಕ್ಕಳೇ ಇಲ್ಲ ನೋಡ. ಹಾಗಲ್ಲ ಸ್ವಾಮಿ, ಅವನನ್ನು ಬಿಟ್ಟಿರುವುದು ನನಗೆ ಕಷ್ಟ. ನಾನಿಲ್ಲವೇ? ನನಗೂ ಅಷ್ಟೇ ದೇವಿ. ಆದರೆ ನಮ್ಮ ಪುತ್ರ ವಾತ್ಸಲ್ಯ ಅವನ ವಿದ್ಯಾಭ್ಯಾಸಕ್ಕೆ ಅಡ್ಡಿಯಾಗಬಾರದಲ್ಲವೇ? ನಮಸ್ಕಾರ ಗುರುಗಳೇ. ನಮಸ್ಕಾರ ನಮಸ್ಕಾರ. ಕೂತ್ಕೊಳ್ಳಿ. ಕೂತ್ಕೊಳ್ಳಿ. ಏನ್ರ ಹಿಂದಿನ ಪಾಠ ಎಲ್ಲ ಓದಿದಿರ ತಾನೇ? ಓದಿದ್ದೀರಿ ಗುರುಗಳೇ.
ಇದ್ದೀರಾ? ನೋಡ್ರೋ, ಇವನು ರಾಜ್ಕುಮಾರ, ಹೆಸರು ಪ್ರಹ್ಲಾದ ಅಂತ. ಇವನು ಇನ್ ಮುಂದೆ ಇದೇ ಗುರುಕುಲದಲ್ಲಿ ನಿಮ್ ಜೊತೆ ಇರ್ತಾನೆ ಕಣ್ರೋ. ಇವನನ್ನ ಚೆನ್ನಾಗಿ ನೋಡ್ಕೋಬೇಕು ಕಣ್ರ. ಪ್ರಹ್ಲಾದ, ನಾನು ಹೇಳ್ಕೊಟ್ಟಾಗ ಹೇಳ್ತೀಯನಪ್ಪ. ಹೇಳಿ ಗುರುಗಳೇ. ವಕ್ರತುಂಡ ಮಹಾಕಾಯ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ಕೋಟಿ ಸೂರ್ಯ ಸಮಪ್ರಭಾ ಅವಿಜ್ಞಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಹ್ಲಾದ, ಇದನ್ನೆಲ್ಲ ನಿಂಗೆ ಯಾರಪ್ಪ ಹೇಳ್ಕೊಟ್ಟಿದ್ದು? ಓಹೋ, ನಿಮ್ ತಂದೆನೇ? ಓಹೋ, ಹಾಗಾದ್ರೆ ನಿಮ್ ತಾಯಿನೇ? ಹಾಗೇಳು. ಮತ್ತೆ ಮಕ್ಕಳಿಗೆ ಯಾವಾಗ್ಲೂ ತಾಯಿನೇ ಮೊದಲನೇ ಗುರು. ನೋಡಿದ್ರೇನ್ರೋ ನಮ್ ಪ್ರಹ್ಲಾದನ್ ಜಾಣತನನ. ನಾವು ಜಾಣರೇ ಗುರುಗಳೇ. ನೀವು ಜಾಣ್ರ ಏನ? ಹಾಗಾದ್ರೆ ನಿಮ್ಮಲ್ಲಿ ಪ್ರಹ್ಲಾದ ಹೇಳಿದಾಗೆ ಒಬ್ಬ ಹೇಳಿ ನೋಡೋಣ. ನಾನು ಹೇಳ್ತೀನಿ ಗುರುಗಳೇ. ಸಾಕು ಸಾಕು, ಕರ್ಕಶವಾಗಿದೆ. ಕರ್ಣ ಕಠೋರವಾಗಿದೆ. ಗಾರ್ಧ ಬಗಳ ನೀಚ ನಿಮ್ಮಂತ 1000 ಜನ ಶಿಷ್ಯ ಇರೋದಕ್ಕಿಂತ ಪ್ರಹ್ಲಾದನಂತ ಒಬ್ಬ ಶಿಷ್ಯ ಸಾಕು ನಮ್ಮ ಹೆಸರು ಹೇಳಕ್ಕೆ. ಅದೇ ಸೋದರ, ನಿಸ್ಸಂದೇಹವಾಗಿ. ಹೌದಣ್ಣ, ಚಿನ್ನ. ನನ್ನ ಕಾಂದನಂ ಕಾಂತನಂ ಕಾಣದೆ
ಪತಿಪುತ್ರನಿಂದ ದೂರವಾಗಿ ಹಂಬಲಿಸಿರುವ ಈ ಜೀವವನ್ನೇಕೆ ಕೊಟ್ಟಿರುವೆ? ಪ್ರಹ್ಲಾದ ಕುಮಾರನಾದರೂ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಹೋಗಿರುವನು. ಹೆತ್ತ ಕರಳಿಗೆ ಮುತ್ತಿಡಬೇಕೆಂಬ ಬಯಕೆ ಮೂಡುತ್ತಿರುವುದು. ಏನು ಮಾಡಲಿ? ಕಯಾದು, ಏನು ಬಹಳ ಆಳವಾದ ಚಿಂತೆ, ಮಗನ ಚಿಂತೆ, ನನ್ನ ಚಿಂತೆ, ನಾಚಿಕೆ. ಇನ್ನೊಬ್ಬ ಪ್ರಹ್ಲಾದ ಕುಮಾರನಿದ್ದರೆ ನೀನು ಹೀಗೆ ಒಂಟಿಯಾಗಿ ಕುಳಿದು ಯೋಚನೆ ಮಾಡುವ ಅಗತ್ಯವಿರುತ್ತಿರಲಿಲ್ಲ. ನಿಜ ತಾನೆ? ಪ್ರಭು, ನೀವು ಯಾವಾಗಲೂ ಹೀಗೆ ನಗುತ್ತಾ ಇರಬೇಕೆಂಬುದೇ ನನ್ನ ಬಯಕೆ. ಅಂದರೆ ನಾವು ಇದುವರೆಗೂ ಅಳುತ್ತಾ ಇದ್ದೇವೇನು? ಆಹಾ, ಇದುವರೆಗೂ ಯುದ್ಧ ಹೋರಾಟಗಳಲ್ಲಿ ನಿರತರಾಗಿದ್ದೀರಿ. ಈಗಲಾದರೂ ನಿನ್ನ ಹತ್ತಿರವೇ ಇರಬೇಕು, ಅಷ್ಟೇ ತಾನೆ? ಇನ್ನೊಂದು ಆಸೆ. ಒಂದೇ ಆಸೆ, ಬೇರೆ ಆಸೆಯೂ ಇಲ್ಲವೇ? ಒಂದು ಬಾರಿ ಪ್ರಹ್ಲಾದ ಕುಮಾರನನ್ನು ನೋಡಬೇಕಲ್ಲ? ಓ, ಅದಕ್ಕಾಗಿಯೇ ಇಷ್ಟೊಂದು ಪೀಠಿಕೆ ಮಹಾರಾಣಿಯವರದು. ಆ ಬಯಕೆ ನಮಗೂ ಇದೆ, ಹೇಳಿ ಕಳುಹಿಸಿದ್ದೇವೆ. ಅಮ್ಮ, ಕಂದ, ಪ್ರಹ್ಲಾದ, ದೇನು ಮಗನೇ, ಇಷ್ಟೊಂದು ಬಡವಾಗಿರುವೆ? ಊಟ ನಿದ್ರೆಗಳನ್ನು ಮಾಡುತ್ತಿಲ್ಲವೇನು? ಕಯಾದು, ಪ್ರಹ್ಲಾದನನ್ನು ಗುರುಕುಲಕ್ಕೆ ಕಳುಹಿಸಿದ್ದು ಕೇವಲ ಊಟ ನಿದ್ರೆಗಳಿಗೆಲ್ಲ, ವಿದ್ಯಾಭ್ಯಾಸಕ್ಕಾಗಿ. ವಿದ್ಯೆಯನ್ನು ಕಲಿಯಬೇಕೆಂದರೆ ಊಟ ನಿದ್ರೆಗಳನ್ನು ಬಿಡಬೇಕಿ ಸ್ವಾಮಿ? ಸುಖ ಹೆಚ್ಚಾದರೆ ವಿದ್ಯೆ ತಲೆಗತ್ತುವುದಿಲ್ಲವಂತೆ, ಅಲ್ಲವೇ ಪೂಜ್ಯರೇ? ಹೌದೌದು, ಅಮೃತವಾಣಿ ಅಮೃತವಾಣಿ. ಕುಮಾರ, ಬಾಹಿ. ಹೇಗಿದ್ದಾನೆ ನಿಮ್ಮ ಶಿಷ್ಯ? ವಿನಯ ವಿಧೇಯತೆಯಿಂದ ನಡೆದುಕೊಳ್ಳುತ್ತಿದ್ದಾನೆ? ಅಯ್ಯೋ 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 ಅಯ್ಯೋ, ಅದೇನ್ ವಿನಯ, ಅದೇನ್ ವಿಧೇಯತೆ? ಇಂಥ ಶಿಷ್ಯ ಕೋಟಿಗೊಬ್ಬ. ಅದೇನ್ ಜಾಂತನ, ಅದೇನ್ ಕತೆ? ಬುದ್ಧಿ ಆದ್ರಸ ಬೆರಳು ತೋರ್ಸಿದ್ರೆ ಅಸ್ತಾನೆ ನುಂಗ್ತಾನೆ. ಇಂಥ ಶಿಷ್ಯ ಕೋಟಿಗೊಬ್ಬ. ಅಂತೂ ನಮ್ ಜನ್ಮ ಸಾರ್ಥಕವಾಯ್ತು. ಕುಮಾರ, ಗುರುಗಳು ಏನು ಹೇಳಿಕೊಟ್ಟಿದ್ದಾರೆ ಹೇಳುವೆಯಾ? ಓ ಬೇಡುವೆ ತಾತ ಸುನೀತಗಳನ್ನ ಮಾತ, ಬೇಡುವೆ ತಾತ ಸುನೀತಗಳನ್ನ ಮಾತ, ಹಾರಿಸಿ ಕೇಳನ್ನ, ಹಾರಿಸಿ ಕೇಳನ್ನ, ಜಾಲವ ಮಾಡದೆ ಮುನ್ನ, ಬೇಡುವೆ ತಾತ ಸುನೀತಗಳನ್ನ ಮಾತ. ಸಕಲ ಲೋಕೋದ್ಧಾರಣ, ಸಕಲ ಲೋಕೋದ್ಧಾರಣ, ಅಖಿಲ ಸೌಖ್ಯವೇ ಪರಮಾಭಾಸ. ಹಾಗೂ ಮತ್ತೊಮ್ಮೆ ಹೇಳು. ಯಾವುದನ್ನು ಹೇಳಲಿ ತಂದೆ? ಅದೇ ಸಕಲ ಲೋಕೋದ್ಧಾರನು. ಸಕಲ ಲೋಕೋದ್ಧಾರಣ, ಸಕಲ ಲೋಕೋದ್ಧಾರಣ, ಅಖಿಲ ಸೌಖ್ಯವೇ ಪರಮಾಭಾಸ. ನೀವು ಸುಮ್ಮನಿರಿ. ಮತ್ತೊಮ್ಮೆ ಹೇಳು. ಅದನ್ನೇ ಹೇಳಲೆ? ಹೌದು. ಸಕಲ ಲೋಕೋದ್ಧಾರಣ, ಸಕಲ ಲೋಕೋದ್ಧಾರಣ, ಅಖಿಲ ಸೌಖ್ಯವೇ ಪರಮಾಭಾಸ. ಹಾಗೂ ಇದನ್ನೇನೋ ನೀವು ಇವನಿಗೆ ಹೇಳಿಕೊಟ್ಟದ್ದು? ಕ್ಷಮಿಸಿ ಮಹಾಪ್ರಭು, ಇದನ್ನೆಲ್ಲ ನಾವು ಹೇಳ್ಕೊಟ್ಟಿಲ್ಲ ಪ್ರಭು. ನಮ್ ಕಾಲ ಮೇಲೆ ನಾವೇ ಕಲ್ಲಾಕೋತೀವಿ. ನಾವು ಹೇಳ್ಕೊಟ್ಟಿದ್ದು ಆ ಕಾಲದಲ್ಲ ಪ್ರಭು. ಇವನು ಈ ಕಾಂತನ್ನ ಹೇಳ್ತಾ ಇದ್ದಾನೆ.
ಇನ್ನೊಮ್ಮೆ ಇವನ ಬಾಯಲ್ಲಿ ಆ ಶಬ್ದ ಬಂದ್ರೆ ಏನಾಗುವುದು ಗೊತ್ತೇ? ಶಿಷ್ಯನು ಮಾಡಿದ ತಪ್ಪಿಗೆ ಗುರುಗಳದನ್ನು ಅನುಭವಿಸಬೇಕಾದೀತು. ಹರಿದುಕೊಂಡು ಹೋಗಿ. ವಿಗ್ರಹ ಅಪ್ಪ ಪ್ರಾಣ ಬಾಪ ಹೀಗೆ ಬಾಪ ಅಪ್ಪ ಪ್ರಾಣದ ನಮ್ಮ ತಲೆಗಳು ಈಗ ನಿನ್ ಕೈಲಿದೆ ಕಣಯ್ಯ. ನಮ್ಮ ತಲೆಗಳು ನಮ್ಮ ಶರೀರದಲ್ಲೇ ಉಳ್ಕೋಬೇಕಾದ್ರೆ ನೀನು ನಾವೆಲ್ಲ ಕೇಳ್ಬೇಕು ಕಣಯ್ಯ. ಹೇಳಿ ಪೂಜ್ಯರೇ. ಕೇಳಿದ್ಯಾ ನೋಡು, ಈಗ ಲೋಕಕ್ಕೆಲ್ಲ ತಂದೆ ಲೋಕೇಶ್ವರ ನಿಮ್ಮ ತಂದೆ. ಅವನಿಗೆ ಭಕ್ತಿಯಿಂದ ಸುಪ್ರಭಾತ ಹೇಳಬೇಕು. ಹೇಳ್ತೀಯಾ? ಹೇಳಿ ಪೂಜ್ಯರೇ. ಹೇಳು ಹೇಳು. ಮೂಡನದಿ ಹೊಂಬೆಳಕು ಮೂಡುತ್ತಿದೆ ನೋಡು. ಮೂಡನದಿ ಹೊಂಬೆಳಕು ಮೂಡುತ್ತಿದೆ ನೋಡು. ಆಹಾ ಸಹೋದರ, ಎಷ್ಟು ಶುದ್ಧವಾಗಿ ಬರ್ತಾ ಇದೆ ನಾಲ್ಗೆಯಲ್ಲಿ. ಹೌದಣ್ಣ, ನೀನೇಳಪ್ಪ. ಹಕ್ಕಿಗಳು ಗಾನವನ್ನು ಮಾಡುತ್ತಿವೆ ಕೇಳು. ಹಕ್ಕಿಗಳು ಗಾನವನ್ನು ಮಾಡುತ್ತಿದೆ ಕೇಳು. ಪ್ರಹ್ಲಾದ, ಹಕ್ಕಿ ನೋಡಿದಂಗೆ ನುಡಿತೀಯಲ್ಲಪ್ಪ. ಹಕ್ಕಿ ಅಲ್ಲ ಸಹೋದರ, ಕೋಗಿಲೆ ಕೋಗಿಲೆ. ಹೌದೌದು, ನೀನೇಳಪ್ಪ. ಭಾಸ್ಕರನ ದರ್ಶನವ ಬಯಸಿ ಬರುತ್ತೀರಲು. ಸುರನರ ಭಾಸ್ಕರನು ದರ್ಶನವ ಬಯಸಿ ಬರುತ್ತಿರಲು. ಉಷೆಯು ಆರತಿಯನ್ನು ಹಿಡಿದು ನಿಂತಿಹಳು. ಉಷೆಯು ಹಾರತಿಯನ್ನು ಹಿಡಿದು ನಿಂತಿಹಳು. ಅಣ್ಣ ಸಹೋದರ, ಇವೆ ಪ್ರಾರಬ್ಧಗಳು, ಬ್ರಹ್ಮದ ಶಿಖಾಮಣಿಗಳು. ನೀನಪ್ಪ ಋಷಿಗಳನ್ನು ಸುರನರ ಲೋಕಗಳ ಹೆದರಿಸುವ ಕೆಂಗಣ್ಣಿನವನೇ ಹೇಳು. ಲೋಕಗಳ ಪಾಲಿಸುವ ಕರುಣಾಸಾಗರನೇ. ಕರುಣಾಸಾಗರನೇ ಸಹೋದರ. ಅಣ್ಣ, ಎಷ್ಟು ಶುದ್ಧವಾಗಿ ಬರ್ತದೆ ನೋಡಯ್ಯ ಪದ ಪ್ರಯೋಗ. ಹೌದಣ್ಣ. ಅಣ್ಣ, ಏನ್ ಕಲ್ಪನೆಯಪ್ಪ ನಿಂದು. ಪ್ರಹ್ಲಾದ, ನೀನು ಇಲ್ಲೋದ್ ಬೇಡ, ಬಾಯಿ ಬೇಡಿ ಪೂಜ್ಯರೇ. ಹಾಗನ್ಬಾರ್ದಪ್ಪ. ನೀನು ಇಲ್ಲಿ, ನಾವು ಇಲ್ಲಿ ಇಲ್ಲಿ. ಅಣ್ಣ ಹೇಳಪ್ಪ. ಹುಲಿ ಹೊಟ್ಟೆಲಿ ಯಾವಾಗ್ಲೂ ಹುಲಿನೇ ತಾನೇ ಹುಟ್ಟೋದು. ಇನ್ನೇನು ಇಲ್ಲಿ ಹುಟ್ಟೋತೇನೆಯಾ? ನೀನ್ ಹೇಳಪ್ಪ. ಸುರರೆಂಬ ಕಾರಣಕ್ಕೆ ಪ್ರಳಯಾಗ್ನಿಯಾದವನೇ. ಸುರನರ ದಾನವರ ಪ್ರೇಮದಿ ಸಲಹುವವನೇ. ಪ್ರೇಮ ಸಲಹು, ಸಲಹು ಪ್ರೇಮ. ಅಣ್ಣ ಸೋದರ, ನಾವು ಇವನ್ಗೆ ಹೇಳ್ಕೊಡೋದು ಇನ್ನೇನಿದೆ? ಇನ್ನೇನಾದ್ರು ತಿಳ್ಕೋಬೇಕಾದಿದೆ ನೋಡಪ್ಪ. ಹೌದಣ್ಣ, ಹೇಳಪ್ಪ ಹೇಳಪ್ಪ. ಸುಪ್ರಭಾತವು ನಿನಗೆ ಓ ಹಿರಣ್ಯ. ಸುಪ್ರಭಾತವು ನಿನಗೆ ಓ ನಾರಾಯಣ. ಹೇಳ್ಕೊಟ್ಟಷ್ಟು ಮಾತ್ರ ಹೇಳು. ಹೇಳು. ಋಷಿಗಳನ್ನು ನಡೆಸುತ್ತಾ ಬೀದಿ ತಂದ ಮನೆ ಹೇಳು. ಋಷಿಗಳ ಹೃದಯದಲ್ಲಿ ನಲಿದಾಡುವವನೇ. ಅಣ್ಣ ಬಾಯ್ಲಿ ಹೇಳಯ್ಯ. ನಮ್ಮ ಹಿರಣ್ಯ ಕಶ್ಯಪು ಋಷಿಗಳ ಹೃದಯನ ಕಿತ್ತು ನಾಯಿನರಿಗೆ ಹಾಕೋದು ಗೊತ್ತು. ಅವ್ರ ಹೃದಯದಲ್ಲಿ ಮನೆ ಯಾವಾಗ ಮಾಡ್ಕೊಂಡ? ಮುಂದೆ ಯಾವಾಗಾದ್ರೂ ಮಾಡ್ಕೋಬೋದು. ನೀನು ಮುಂದುವರ್ಸಪ್ಪ. ಹೇಳಪ್ಪ. ದಾನವರನ್ನು ಕಾಪಾಡುವ ದಾನವ ಶ್ರೇಷ್ಠನೇ. ಭಕ್ತರನ್ನು ಕಾಪಾಡುವ ತಂದೆ ಶ್ರೀಕರನೇ. ಓ ಪ್ರಹ್ಲಾದ, ಎಲ್ಲರೂ ಸುತ್ಕೊಂಡು ಅಲ್ಲಿಗೆ ಬರಬೇಡ, ನಮ್ಮನ್ನು ರೇಗಿಸ್ಬೇಡ. ನಾವು ಹೇಳ್ಕೊಂಡು ಮಾತು ಹೇಳ್ಬೇಕು. ಹೇಳು. ಸುಪ್ರಭಾತ ಅವರಿಗೆ ಓ ಕಸಬ ಸುತ. ಸುಪ್ರಭಾತ ನಿನಗೆ ಓ ಅಚ್ಯುತ. ಬಿಟ್ಟ ಅಂದ್ರೆ ಸೋದರ ಬಿಡಣ್ಣ, ಸ್ವಲ್ಪ ಇರಯ್ಯ. ಅಪ್ಪ ಪ್ರಹ್ಲಾದ, ನೀನ್ ಅಚ್ಯುತ ಅಂದ್ರೆ ನಿಮ್ಮಪ್ಪ ನಮ್ಮ ತಲೆ ತೆಗಿತಾನೆ ಕಣಯ್ಯ. ನೀನ್ ಸಂತೋಷ ಏನಯ್ಯ? ಗುರುಗಳೇ, ಕೊಲ್ಲಿಸಲು ನಮ್ಮ ತಂದೆ ಯಾರು, ಸಾಯಲು ನೀವ್ಯಾರು? ಶ್ರೀಹರಿ ಸಂಕಲ್ಪದಿಲ್ಲದೆ
ಯಾವುದು ನಡೆಯುವುದಿಲ್ಲ. ಅಣ್ಣ ಸಹೋದರ, ನನ್ನನ್ನು ಉಳಿಸೋ. ನಾನು ಉಳಿದು ನೀನು ಉಳಿಸೋದು. ಆ ಶ್ರೀಹರಿ ಹಂದಿಯಾಗಿ ಬಂದು ಹಿರಣ್ಯಾಕ್ಷನನ್ನು ಕೊಂದ. ಈಗ ಈ ಪ್ರಹ್ಲಾದನಿಗೆ ಬಂದು ನಮ್ಮಿಬ್ಬರನ್ನು ಕೊಳ್ತಾ ಇದೆಯಲ್ಲೋ ಸಹೋದರ. ಅಣ್ಣ! ಸಹೋದರ ಅಣ್ಣ! ಸಹೋದರ